ನಮಸ್ಕಾರ ವೀಕ್ಷಕರೇ. ಸ್ವರ್ಣ ಟಿವಿ ಪ್ರಸ್ತುತಪಡಿಸುವ ವಿಕಸನ ವಿಶೇಷ ನೇರ ಪ್ರಸಾರಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಪ್ರಿಯ ವೀಕ್ಷಕರೇ, ವಿಕಸನ ಸಂಚಿಕೆಯಲ್ಲಿ ಹಲವಾರು ಮಾಲಿಕೆಯಲ್ಲಿ ನಾವು ಶಿಕ್ಷಣದ ಕುರಿತು ಅನೇಕ ಚರ್ಚೆಗಳನ್ನು ಮಾಡ್ತಾ ಬಂದಿದ್ದೀವಿ. ವೀಕ್ಷಕರಿಂದಲೂ ಸಹ ಅಭೂತಪೂರ್ವ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಪ್ರಿಯ ವೀಕ್ಷಕರೇ, ಪ್ರಸ್ತುತ ಸನ್ನಿವೇಶದಲ್ಲಿ PUC ಅನ್ನೋದು ಒಂದು ಪ್ರಮುಖವಾದ ಘಟ್ಟ ಅಂತ ನಾವು ಹೇಳ್ಬೋದು. ವಿದ್ಯಾರ್ಥಿಗಳ ಜೀವನದ ಹಂತದಲ್ಲಿ ಇದು ಒಂದು ರೀತಿ ಟರ್ನಿಂಗ್ ಪಾಯಿಂಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈಗಾಗಲೇ PUC ಫಲಿತಾಂಶ ಬಂದಿದೆ. ಸ್ಟೇಟ್ ಸಿಲೆಬಸ್ ಆಗಿರ್ಬೋದು ಅಥವಾ CBSE ಆಗಿರ್ಬೋದು, ಫಲಿತಾಂಶ ಪ್ರಕಟವಾಗಿರುವಂಥದ್ದು, CET ಕೂಡ CET ಫಲಿತಾಂಶ ಕೂಡ ಪ್ರಕಟವಾಗಿರುವಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಇಂದಿನ ಚರ್ಚೆಯಲ್ಲಿ ನಾವು PUC ನಂತರ ಮುಂದೇನು ಭವಿಷ್ಯದ ಕನಸುಗಳನ್ನು ನಾವು ಯಾವ ರೀತಿ ಈಡೇರಿಸ್ಕೋಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಈ ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಪ್ರಸ್ತುತ ಸನ್ನಿವೇಶದಲ್ಲಿ ಇದು ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಹಾಗಾಗಿ ಈ ಪ್ರಶ್ನೆಯ ಕುರಿತು ನಮ್ಮ ಜೊತೆ ಮಾತಾಡಲಿಕ್ಕೆ ಬಂದಿದ್ದಾರೆ ಬ್ರೈಟ್ನ ಮುಖ್ಯಸ್ಥರಾದ ಶ್ರೀ ರವಿಕುಮಾರ್ ಅವರು. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಿಯ ವೀಕ್ಷಕರೇ, PUC ನಂತರ ಮುಂದೇನು ಈ ಪ್ರಶ್ನೆ ನಿಮಗೆ ಕಾಡಿದ್ರೆ ನಮ್ಮ TV ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಮ್ಮ ದೂರವಾಣಿ ಸಂಖ್ಯೆ 08232406555 ಈ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗಳನ್ನು ರವಿಕುಮಾರ್ ಅವರ ಹತ್ರ ನೀವು ಕೇಳಬಹುದು, ಉತ್ತರವನ್ನು ಪಡ್ಕೋಬಹುದು. ಹಾಗೆ ಪ್ರಶ್ನೆಯನ್ನು ಕೇಳುವಾಗ ನಿಮ್ಮ TV ವಾಲ್ಯೂಮನ್ನು ಸಂಪೂರ್ಣವಾಗಿ ಕಡಿಮೆ ಮಾಡಿ ನಿಮ್ಮ ಪ್ರಶ್ನೆಯನ್ನು ಕೇಳಬೇಕಾಗತ್ತೆ. ಸರ್, ಮೊದಲಿಗೆ PUC ರಿಸಲ್ಟ್ ಬಂತು, CET ರಿಸಲ್ಟ್ ಬಂತು, ಮುಂದಿನ ನೆಕ್ಸ್ಟ್ ಅವರ ಭವಿಷ್ಯದ ಬಗ್ಗೆ ಅವರು ಹಲವಾರು ಆಶೋತ್ತರಗಳನ್ನು ಇಟ್ಕೊಂಡಿರ್ತಾರೆ, ಹಲವಾರು ಕನಸುಗಳನ್ನು ಇಟ್ಕೊಂಡಿರ್ತಾರೆ. ಹಾಗಾಗಿ ಮುಂದೆ ಅವರ ಭವಿಷ್ಯಕ್ಕೆ ಅನುವಾಗುವಂತೆ ಕೋರ್ಸ್ಗಳನ್ನು ಆಯ್ಕೆ ಮಾಡುವಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಾಗ್ಬೋದು ಅಥವಾ ಪೋಷಕರಾಗಬಹುದು, ಅವರು ಗಮನಿಸಬೇಕಾಗುವಂತಹ ಅಂಶಗಳು ಯಾವುವು? ನೋಡಿ, PUC ಅನ್ನೋದು ಬಹಳ ಇಂಪಾರ್ಟೆಂಟ್ ಆದಂಥ ಸ್ಟೇಜ್ ಸ್ಟೂಡೆಂಟ್ ಕರಿಯರಲ್ಲಿ. ಅವರು ಆಲ್ರೆಡಿ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು SSLC ನಂತರ ಅವ್ರಿಗೆ ಆಲ್ರೆಡಿ ವಿಜ್ಞಾನ ಅಥವಾ ಆರ್ಟ್ಸ್ ಅಥವಾ ಕಾಮರ್ಸನ್ನು ಆಯ್ಕೆ ಮಾಡಿಕೊಂಡಿರ್ತಾರೆ. ಸೊ ಈಗ ಆಲ್ರೆಡಿ ಅವರ ಪಾತ್ವೇ ಕ್ರಿಯೇಟ್ ಆಗಿರೋದ್ರಿಂದ ಸೊ ಈ ಹಂತದಿಂದ ಮುಂದಕ್ಕೆ ಹೋಗಬೇಕಾದ್ರೆ ಒಂದಷ್ಟು ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಅವರು ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳೋದು ಒಳ್ಳೆಯದು. ಅದರಲ್ಲಿ ಅತಿ ಮುಖ್ಯವಾದ ಒಂದು ಅಂಶ ಯಾವುದು ಅಂತ ಹೇಳಿದ್ರೆ ಅವರಿಗೆ ಇರತಕ್ಕಂಥ ಪ್ಯಾಷನ್ ಮತ್ತು ಇಂಟ್ರೆಸ್ಟ್. ಅವರಿಗೆ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ, ಯಾವ ಕ್ಷೇತ್ರದಲ್ಲಿ ಅವರಿಗೆ ಪ್ಯಾಷನ್ ಇದೆ ಅನ್ನೋದನ್ನು ಅವರು ಗಮನಿಸ್ಕೋಬೇಕು. ಹಾಗೆ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ಅವ್ರಿಗೆ ಯಾವ ರೀತಿ ಖುಷಿ ಕೊಡುತ್ತೆ ಅನ್ನೋದನ್ನು ಅವರು ಗಮನಿಸ್ಕೋಬೇಕು. ಸೊ ಕೆಲವು ಸಾರಿ ಏನಾಗುತ್ತೆ, ಬೇರೆಯವರ ಇನ್ಫ್ಲೂಯೆನ್ಸ್ಗೆ ಒಳಗಾಗಿ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ, ಒತ್ತಡಕ್ಕೆ ಒಳಗಾಗಿ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ಅವೆಲ್ಲವನ್ನು ಬಿಟ್ಟು ಪ್ಯಾಷನನ್ನು ಗಮನಿಸಬೇಕು. ಆ ವಿದ್ಯಾರ್ಥಿಗೆ ಯಾವ ಪ್ಯಾಷನ್ ಇದೆ, ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ ಅದನ್ನು ಗಮನಿಸಿಕೊಂಡು ಮುಂದಿನ PUC ನಂತರದ ಕೋರ್ಸ್ಗಳನ್ನ ಆಯ್ಕೆ ಮಾಡ್ಕೋಬೇಕು. ಮತ್ತು ಎರಡನೇದು, ಈಗ ಆಲ್ರೆಡಿ ಅವರು ಜೀವನದಲ್ಲಿ ಸ್ಪಷ್ಟವಾದಂಥ ಒಂದು ಗುರಿಯನ್ನು ಇಟ್ಕೊಂಡಿದ್ರೆ, ಅಂದರೆ ನಾನು ಹೀಗೆ ಈ ಥರದ ಒಂದು ಜಾಬನ್ನೇ ಮಾಡಬೇಕು, ಈ ಥರದ ಒಂದು ಏನೋ ವೃತ್ತಿಯನ್ನೇ ಮಾಡಬೇಕು ಅಂತ ಅವ್ರು ಸ್ಪಷ್ಟವಾದ ಏನೋ ಗುರಿಯನ್ನು ಇಟ್ಕೊಂಡಿದ್ರೆ ಆ ಗುರಿಯನ್ನು ಸಾಧಿಸೋದಕ್ಕೆ ಪೂರಕವಾದಂಥ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಒಳ್ಳೆಯದು. ಮತ್ತು ಮೂರನೇ ಅಂಶ, ಮಾರುಕಟ್ಟೆಯಲ್ಲಿ ಯಾವ ರೀತಿಯ ಅವಕಾಶಗಳಿದೆ, ಅಂದರೆ ವೃತ್ತಿ ಜಾಬ್ ದೃಷ್ಟಿಯಿಂದ ಯಾವ ರೀತಿಯ ಅವಕಾಶಗಳಿದೆ, ಯಾವ ಕೋರ್ಸನ್ನು ತೆಗೆದುಕೊಂಡ್ರೆ ಎಷ್ಟು ಬೇಗ ನಮಗೆ ಜಾಬ್ ಸಿಗುತ್ತೆ, ಅಥವಾ ಯಾವ ಜಾಬನ್ನು ತೆಗೆದುಕೊಂಡ್ರೆ ನಾವು ನಮ್ಮ ಯಾವ ರೀತಿಯ ಜೀವನ ಶೈಲಿಯನ್ನು ನಡೆಸಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದಕ್ಕೆ ಸಪೋರ್ಟ್ ಆಗುತ್ತೆ ಅನ್ನೋ ಹಲವಾರು ಅಂಶಗಳನ್ನು ಗಮನದಲ್ಲಿಟ್ಕೋಬೇಕು. ಬಟ್ ಮೊದಲನೇ ಅಂಶ ಅಂದರೆ ಅವರು ಪ್ಯಾಷನನ್ನು ಫಾಲೋ ಮಾಡಿಬಿಟ್ರೆ ಯಾವುದೇ ಕೋರ್ಸಿಗೂ ಸಹ, ಯಾವುದೇ ವೃತ್ತಿಗೂ ಸಹ ಅವರ ಜೀವನ ತುಂಬುವುದು, ಯಾವುದೇ ಕೋರ್ಸ್ನಲ್ಲೂ ಸಹ ಅವರು ಯಶಸ್ಸನ್ನು ಕಾಣ್ಬೋದು. ಆದ್ದರಿಂದ ಅವರ ಪ್ಯಾಷನನ್ನು ಫಾಲೋ ಮಾಡಬೇಕಾಗುತ್ತೆ, ಜೊತೆಗೆ ಅವರು ಕ್ಲಿಯರ್ ಪ್ಲಾನ್ ಇಟ್ಕೊಂಡು ಆ ಪ್ಲಾನನ್ನು ಫಾಲೋ ಮಾಡಬೇಕಾಗುತ್ತೆ, ಮತ್ತು ಮಾರ್ಕೆಟಲ್ಲಿ ಏನಾಗ್ತಿದೆ ಅನ್ನೋದನ್ನು ತಿಳ್ಕೊಬೇಕು, ಅಪ್ ಟು ಡೇಟ್ ಇಟ್ಕೋಬೇಕು. ಮಾರ್ಕೆಟಲ್ಲಿ ಯಾವುದೆಲ್ಲ ಹೊಸ ಟ್ರೆಂಡ್ ಬರ್ತಿದೆ, ಮುಂದಿನ 5 ವರ್ಷ 10 ವರ್ಷದಲ್ಲಿ ಯಾವ ರೀತಿ ತಂತ್ರಜ್ಞಾನ ಬದಲಾಗುತ್ತೆ, ಆ ತಂತ್ರಜ್ಞಾನಕ್ಕೆ ಅನುಗುಣವಾಗಿ ಯಾವ ರೀತಿ ಶಿಕ್ಷಣವನ್ನು ಪಡ್ಕೋಬೇಕು ಅನ್ನೋದನ್ನು, ಅಷ್ಟು ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಅವರು PUC ನಂತರದ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಭಾಳ ಒಳ್ಳೆಯದು. ಸರ್, ಈಗ 4 ವರ್ಷ ಕಷ್ಟಪಟ್ಟು ಓದಿದ್ರೆ 40 ವರ್ಷ ಸುಖವಾಗಿ ಇರ್ಬೋದು ಅಂತ ದೊಡ್ಡವರೆಲ್ಲ ಮಕ್ಕಳಿಗೆ ಆಗಾಗ್ಗೆ ಬುದ್ಧಿವಾದವನ್ನು ಹೇಳ್ತಾ ಇರ್ತಾರೆ. ಈಗ PUC ಅಲ್ಲಿ ಆರ್ಟ್ಸನ್ನು ತೆಗೆದುಕೊಂಡಿದ್ರೆ, ಯಾಕಂದರೆ ಆರ್ಟ್ಸನ್ನು ತುಂಬ ಜನ ಮಕ್ಕಳು ತಗೊಳ್ತಾರೆ,
ಈ ಆರ್ಟ್ಸ್ ಅನ್ನು ತಗೊಂಡ್ರೆ ಯಾವ ಯಾವ ಅವಕಾಶಗಳು ಅವರಿಗೆ ಸಿಗುತ್ತೆ ಜೊತೆಗೆ ಯಾಕಂದ್ರೆ ಆರ್ಟ್ಸ್ ಓದಿದ ವಿದ್ಯಾರ್ಥಿಗಳಿಗೆ ಕೆಲಸ ಅಷ್ಟರ ಮಟ್ಟಿಗೆ ಸಿಗೋದಿಲ್ಲ ಅನ್ನುವಂತ ಒಂದು ಆರೋಪ ಕೂಡ ಇದೆ ಹಾಗಾಗಿ ನಮ್ಮ ವೀಕ್ಷಕರಲ್ಲಿ ಹಲವಾರು ಮಂದಿ ಆರ್ಟ್ಸ್ ತಗೊಂಡಿರುವಂತ ವಿದ್ಯಾರ್ಥಿಗಳು ಇರಬಹುದು ಅವರಿಗೆ ನೀವು ಯಾವ ರೀತಿ ಧೈರ್ಯ ಕೊಡ್ತೀರಾ ಆರ್ಟ್ಸ್ ಓದಿದವರಿಗೆ ಯಾವ ರೀತಿ ಅವಕಾಶಗಳು ವಿಫುಲವಾಗಿ ಸಿಗುತ್ತೆ ನೋಡಿ ಇದು ಬಹಳ ಸಮಂಜಸವಾದಂತ ಒಂದು ಪ್ರಶ್ನೆ ಈ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಮುಂಚೆ ಒಂದು ಸಣ್ಣ ಎಕ್ಸಾಂಪಲ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ ಬಹುಶಃ ನಿಮಗೂ ಕೂಡ ಗೊತ್ತಿರುತ್ತೆ ನಾವು ಬಿಹಾರದ ಒಂದು ಎಕ್ಸಾಂಪಲ್ನ ತೆಗೆದುಕೊಂಡ್ರೆ ಬಿಹಾರಲ್ಲಿ ಸ್ಟೂಡೆಂಟ್ಸ್ಗಳದ್ದು ಹೇಗಿದೆ ಟ್ರೆಂಡ್ ಲರ್ನಿಂಗ್ ಟ್ರೆಂಡ್ ಅಂತ ಹೇಳಿದ್ರೆ ಅವರು ಬಿ ಎ ಬಿಟ್ಟರೆ ಹೆಚ್ಚಿಗೆ ಬೇರೆ ಯಾವುದೂ ಕೋರ್ಸ್ ಮಾಡಲ್ಲ ಯಾಕೆಂದರೆ ಅವ್ರಿಗೆ ಭಾಳ ಸ್ಪಷ್ಟವಾಗಿ ಗೊತ್ತಿರುತ್ತೆ ಅವ್ರ ಮುಂದೆ ಕಾಂಪಿಟೇಟಿವ್ ಎಕ್ಸಾಮ್ಸನ್ನೇ ತಗೋಬೇಕು ಅಂತ ಸೊ ಅದರಿಂದ ಏನು ಮಾಡ್ತಾರೆ ಬಿ ಎ ಥರದ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಂಡು ಈ ಐ ಎ ಎಸ್ ಮತ್ತು ಈ ಅದೇ ಆ ರಾಜ್ಯದಲ್ಲಿ ಇರ್ತಕ್ಕಂಥ ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ನ ಎಕ್ಸಾಮ್ಸ್ಗಳನ್ನು ತಗೋತಾರೆ ಐ ಪಿ ಎಸ್ ಎಕ್ಸಾಮ್ಸ್ಗಳನ್ನ ತಗೋತಾರೆ ಅದೇ ಥರ ನಾವು ಜಾರ್ಖಂಡ್ ರಾಜ್ಯವನ್ನು ಸಹ ಹೇಳ್ಬೋದು ಭಾಳ ಚಿಕ್ಕದ ಹೊಸದಾಗಿ ರಚನೆಯಾದಂಥ ರಾಜ್ಯ ಅದು ಆದರೆ ಜಾರ್ಖಂಡ್ ಮತ್ತು ಬಿಹಾರದಲ್ಲಿ ಜನಗಳಿಗೆ ಬೇರೆ ಆಪ್ಷನ್ಸ್ ಇರೋದ್ರಿಂದ ಅವರು ಆರ್ಟ್ಸ್ ಕಾಂಬಿನೇಷನ್ನ ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂದರೆ ಆ ರಾಜ್ಯಗಳಿಂದನೇ ಹೆಚ್ಚಿನ ಜನ ಐ ಎ ಎಸ್ ಐ ಪಿ ಎಸ್ ಆಫೀಸರ್ಸ್ ಇವತ್ತು ಬರ್ತಿದ್ದಾರೆ ನಮ್ಮ ವಿದ್ಯಾರ್ಥಿಗಳು ಗಮನಿಸಬೇಕಾದಂಥ ಒಂದು ಒಳ್ಳೆಯ ವಿಷಯ ಏನಂದರೆ ನೋಡಿ ಬಿ ಎಸ್ ಸಿ ಬಿ ಕಾಮ್ ಬಿ ಬಿ ಎ ಇದೆಲ್ಲವೂ ಇದೆ ಆದರೆ ನೀವೇನಾದರೂ ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ಗೆ ಬರಬೇಕು ಅಂತಿದ್ರೆ ಐ ಎ ಎಸ್ ಕೆ ಎ ಎಸ್ ಐ ಪಿ ಎಸ್ ಮತ್ತು ಎಫ್ ಡಿ ಎ ಎಸ್ ಡಿ ಎ ಈ ಥರದ ಎಕ್ಸಾಮ್ಸ್ಗಳನ್ನು ಕ್ರ್ಯಾಕ್ ಮಾಡಬೇಕು ಅಂತಿದ್ರೆ ಪಿ ಎ ಬಿ ಎನ್ನು ಓದೋದು ಭಾಳ ಒಳ್ಳೆಯದು ಎಸ್ಪೆಷಲಿ ಬಿ ಎಯಲ್ಲಿ ಹಿಸ್ಟ್ರಿ ಪೊಲಿಟಿಕಲ್ ಸೈನ್ಸ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಜಿಯೋಗ್ರಫಿ ಕನ್ನಡ ಇಂಗ್ಲೀಷ್ ಎಕನಾಮಿಕ್ಸ್ ಈ ಥರದ ಸಬ್ಜೆಕ್ಟ್ಸ್ಗಳನ್ನು ಆಯ್ಕೆ ಮಾಡಿಕೊಂಡಾಗ ಅವರು ಭವಿಷ್ಯದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು ಪಾಸ್ ಮಾಡಲಿಕ್ಕೆ ಭಾಳ ಅನುಕೂಲ ಆಗುತ್ತೆ ಸೊ ವಿದ್ಯಾರ್ಥಿಗಳು ಗಮನ ಹರಿಸ್ಬೇಕು ಯಾರು ಟೀಚಿಂಗ್ ಫೀಲ್ಡ್ಗೆ ಹೋಗಬೇಕು ಅಂತಿರುತ್ತೆ ಅವರು ಬೇರೆ ಥರದಲ್ಲಿ ಬಿ ಎ ಕೋರ್ಸನ್ನು ಆಯ್ಕೆ ಮಾಡ್ಕೋಬೇಕು ಯಾರು ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ಗೆ ಹೋಗೋರಿರುತ್ತೆ ಅವರು ಬೇರೆ ಥರದ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೋಬೇಕು ಸೊ ಹೇಗೆ ಅಂತ ಹೇಳಿದ್ರೆ ಈಗ ಯಾರು ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ಗೆ ಹೋಗಬೇಕು ಐ ಎ ಎಸ್ ಕೆ ಎಸ್ ಮಾಡಬೇಕು ಅಂತಿದ್ರೆ ಅವರು ಬಹಳ ಸುಲಭವಾಗಿ ಸ್ಕೋರ್ ಮಾಡಲಿಕ್ಕೆ ಸಾಧ್ಯ ಇರುವಂತ ಸಬ್ಜೆಕ್ಟ್ಸ್ಗಳನ್ನು ಆಯ್ಕೆ ಮಾಡ್ಕೋಬೇಕು ಈಗ ನನಗೆ ಗೊತ್ತಿರೋ ಕೆಲವು ಸಬ್ಜೆಕ್ಟ್ಸ್ಗಳನ್ನು ಹೇಳೋದಾದ್ರೆ ಕನ್ನಡ ಜಿಯೋಗ್ರಫಿ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಪೊಲಿಟಿಕಲ್ ಸೈನ್ಸ್ ಹಿಸ್ಟ್ರಿ ಈ ಥರದ ಸಬ್ಜೆಕ್ಟ್ಸ್ಗಳನ್ನು ತೆಗೆದುಕೊಂಡಾಗ ಐ ಎ ಎಸ್ ಕೆ ಎಸ್ ಎಫ್ ಡಿ ಎ ಎಕ್ಸಾಮ್ಸ್ಗಳನ್ನು ಪಾಸ್ ಮಾಡಲಿಕ್ಕೆ ಬಹಳ ಅನುಕೂಲ ಆಗುತ್ತೆ ಒಂದು ಕರೆ ಇದೆ ಸರ್ ಕೇಳಿ ಬರೋಣ ಹಲೋ ಹಲೋ ಹಾಂ ನಮಸ್ತೆ ಅಮ್ಮ ನಮಸ್ತೆ ಮ್ಯಾಮ್ ಯಾರು ಮಾತಾಡ್ತಾ ಇರೋದು ನನ್ನ ಹೆಸರು ಉಮಾ ಅಂತ ಉಮಾ ಎಲ್ಲಿಂದ ಮಾತಾಡ್ತಾ ಇರೋದು ಉಮಾ ಅವರೇ ನಾನು ಪಾಂಡವಪುರದಿಂದ ಮಾತಾಡ್ತಿದ್ದೀನಿ ಪಾಂಡವಪುರದಿಂದ ಹೇಳಿ ಉಮಾ ಅವರೇ ರವಿಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ ನಿಮ್ಮ ಪ್ರಶ್ನೆನ ಅವ್ರ ಹತ್ರ ಕೇಳ್ಬೋದು ಓಕೆ ನಮಸ್ತೆ ಸರ್ ನಮಸ್ತೆ ಮೇಡಮ್ ಹೇಳಿ ಸರ್ ನಾನು ಇವಾಗ ಪಿ ಯು ಮಾಡ್ತಾ ಇದ್ದೀನಿ ಫಸ್ಟ್ ಇಯರ್ ಪಿ ಸಿ ಎಂ ಬಿ ತಗೊಂಡಿದ್ದೀನಿ ಪಿ ಸಿ ಎಂ ಬಿ ತಗೊಂಡಿದ್ದೀರಾ ಹೌದು ಸರ್ ಓಕೆ ಸರ್ ಪಿ ಸಿ ಎಂ ಬಿ ಅಂದ ಕೂಡಲೇ ನಾವು ಇವಾಗಿಂದಲೇ ನೀಟ್ಗೆ ಮತ್ತೆ ಸೀಟಿಗೆಲ್ಲ ಪ್ರಿಪೇರ್ ಆಗ್ತಿದ್ದೀನಿ ಆಮೇಲೆ ಅದಂದ ಕೂಡಲೇ ಬಿ ಅಥವಾ ಡಾಕ್ಟರ್ ಆರ್ ಫೀಲ್ಡ್ಗೆ ಹೋಗ್ಬೇಕು ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಟ್ ನಾನು ಒಂದು ಒಬ್ಬ ಒಳ್ಳೆ ನಮ್ಮ ಫ್ಯೂಚರ್ ಅಲ್ಲಿ ನಾನು ನಿಮ್ಮ ಪ್ರಶ್ನೆ ಇಂಜಿನಿಯರಿಂಗ್ ಆ ತರ ಅಲ್ಲದೆ ಏನಾದ್ರೂ ಒಂದು ಇಂಟ್ರೊಡ್ಯೂಸ್ ಮಾಡ್ಬೋದು ನನಗೆ ಸ್ಪಷ್ಟವಾಗಿ ನಿಮ್ಮ ಪ್ರಶ್ನೆ ಕೇಳಿಸ್ತಿಲ್ಲ ಓಕೆ ಓಕೆ ಸರ್ ನಿಮ್ಮ ನಿಮ್ಮ ಪ್ರಶ್ನೆನ ಸ್ಪಷ್ಟವಾಗಿ ಕೇಳಿ ಉಮಾ ಅವರೇ ಹಲೋ ಸರ್ ಇದೆ ಕೇಳಿಸ್ತಿದೆ ಸರ್ ಹಾ ಕೇಳಿಸ್ತಿದೆ ಸರ್ ನನಗೆ ಸೈಂಟಿಸ್ಟ್ ಆಗಬೇಕು ಅಂತ ತುಂಬಾ ಇಷ್ಟ ಸೈಂಟಿಸ್ಟ್ ಆಗಬೇಕು ಅಂತ ತುಂಬಾ ಇಷ್ಟ ಹೌದು ಸರ್ ಹಾಗಾಗಿ ನಾನು ಸೆಕೆಂಡ್ ಇಯರ್ ಮುಗಿದ ಕೂಡಲೇ ನಾನು ಯಾವ ಯಾವ ಸಬ್ಜೆಕ್ಟ್ ತಗೋಬೇಕು ನಿಮಗೆ ಪಿ ಸಿ ಎಂ ಬಿ ಅಲ್ಲಿ ಯಾವ ಸಬ್ಜೆಕ್ಟ್ ತುಂಬಾ ಇಷ್ಟ ಇದೆ ನನಗೆ ಮ್ಯಾಥ್ಸ್ ಫಿಸಿಕ್ಸ್ ಅಂದ್ರೆ ತುಂಬಾ ಇಷ್ಟ ಇದೆ ಸರ್ ನೋಡಿ ನೀವು ಸೈಂಟಿಸ್ಟ್ ಆಗಬೇಕು ಅಂತ ಹೇಳಿದ್ರೆ ನೀವು ಪಿ ಯು ಸಿ ಪಾಸ್ ಮಾಡಿದ ನಂತರ ಬಿ ಎಸ್ ಸಿ ಸೈನ್ಸ್ ತೆಗೆದುಕೊಳ್ಳಿ ಅದರಲ್ಲಿ ಪಿ ಸಿ ಎಂ ಕೋರ್ಸ್ ಅನ್ನು ಮಾಡಿ ನಂತರ ಎಮ್ ಎಸ್ ಸಿಯಲ್ಲಿ ನೀವು ಪಿ ಸಿ ಎಂ ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ ನಂತರ ಡಾಕ್ಟ್ರೇಟ್ ಮಾಡಿ ರಿಸರ್ಚ್ ಫೀಲ್ಡ್ಗೆ ಹೋಗ್ಬೋದು ನೀವು ಸೊ ಇದು ಬಹಳ ಸೂಕ್ತವಾದ ಆಯ್ಕೆ ನೋಡಿ ಇದು ಏನಕ್ಕೆ ಸೂಕ್ತವಾದ ಆಯ್ಕೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ನೀವು ಸಹ ಹೇಳಿದಾಗೆ ಎಲ್ಲ ಪೋಷಕರು ಅವ್ರ ಮಕ್ಕಳನ್ನು ಸೈನ್ಸ್ ಓದ್ತಿರೋ ಮಕ್ಕಳನ್ನು ಇಂಜಿನಿಯರ್ಸ್ ಆಗಿ ಡಾಕ್ಟರ್ಸ್ ಆಗಿ ನೋಡ್ಲಿಕ್ಕೆ ಇಷ್ಟಪಡ್ತಾರೆ ಆದರೆ ಮಾರ್ಕೆಟಲ್ಲಿ ಅದಕ್ಕೆ ಸೂಕ್ತವಾದಂಥ ಟ್ರೆಂಡ್ ಇದೆಯಾ ಅನ್ನೋದನ್ನು ಯಾರೂ ಅನಲೈಸ್ ಮಾಡ್ತಿಲ್ಲ ಬಟ್ ಒಂದು ವಿಪುಲವಾದ ಅವಕಾಶ ನಮ್ಮ ದೇಶದಲ್ಲಿ ಇಡೀ ಪ್ರಪಂಚದಲ್ಲಿದೆ ಅದು ಪ್ಯೂರ್ ಸೈನ್ಸ್ಗೆ ಸೊ ಯಾರು ಫಿಸಿಕ್ಸ್ ಮಾಡ್ತಾರೆ ಕೆಮಿಸ್ಟ್ರಿ ಮಾಡ್ತಾರೆ ಮ್ಯಾಥಮೆಟಿಕ್ಸ್ ಓದ್ತಾರೆ ಬಯಾಲಜಿ ಓದ್ತಾರೆ ಯಾರು ಈ ಪ್ಯೂರ್ ಸೈನ್ಸಸ್ಸನ್ನು ಓದ್ತಾರೆ ಈ ಸೈನ್ಸ್ಗಳಲ್ಲಿ ರಿಸರ್ಚ್ಗೆ ಭಾಳಷ್ಟು ಅವಕಾಶಗಳಿದೆ ವಿಪುಲವಾದ ಅವಕಾಶ ಇದೆ ನೀವು ಆ ಕ್ಷೇತ್ರದಲ್ಲಿ ಭಾಳ ದೊಡ್ಡ ಹೆಸರನ್ನು ಮಾಡ್ಬೋದು ಸಾಧನೆಯನ್ನು ಮಾಡ್ಬೋದು ಸೊ ಆದ್ದರಿಂದ ನೀವು ಪಿ ಯು ಸಿಯ ನಂತರ
ನಿಮ್ಮ ಆಸಕ್ತಿ ಇರುವಂತ ವಿಷಯವಾದ ಪಿಸಿಎಂ ಅಲ್ಲಿ ಬಿಎಸ್ಸಿ ಮಾಡಿ ನಂತರ ಎಂಎಸ್ಸಿ ಮಾಡಿ ಫರ್ದರ್ ನೀವು ಮುಂದುವರಿಯೋದು ಒಳ್ಳೆಯದು ಅಂತ ಅನ್ಸುತ್ತೆ. ಓಕೆ ಸರ್, ಹಾಗೆ ನಾವು ಎಂಎಸ್ಸಿ ನಲ್ಲಿ ಮ್ಯಾಥ್ಸ್ ಮಾಡಿದ್ರೆ ಸೈಂಟಿಸ್ಟ್ ಆಗೋ ಫೀಲ್ಡ್ಗೆ ಹೋಗ್ಬೋದಾ ಸರ್? ಅದೇ ಸೈಂಟಿಸ್ಟ್ ಅಂದ್ರೆ ನೀವು ಯಾವ ಪರ್ಟಿಕ್ಯುಲರ್ ಏರಿಯಾದಲ್ಲಿ ಮಾಡಬೇಕು ಅಂತಿದ್ದೀರಾ ಅದೇ ವಿಷಯವನ್ನು ತೆಗೆದುಕೊಳ್ಳಿ. ಈಗ ಉದಾಹರಣೆ ನೀವು ಮ್ಯಾಥ್ಸ್ ಅಲ್ಲಿ ರಿಸರ್ಚ್ ಮಾಡಬೇಕು ಅಂತಿದ್ರೆ ಅದನ್ನ ಓದಿ, ಅಥವಾ ನೀವು ಫಿಸಿಕ್ಸ್ ಅಥವಾ ಕೆಮಿಸ್ಟ್ರಿಯಲ್ಲಿ ಮಾಡಬೇಕು ಅಂತಿದ್ರೆ ಆ ವಿಷಯವನ್ನು ತೆಗೆದುಕೊಳ್ಳಿ. ಸೈಂಟಿಸ್ಟ್ ಅನ್ನೋದು ಒಂದು ಸೂಚಕ ಅಷ್ಟೇ, ನೀವೇನು ಕಂಡಿಡಿದ್ರು ನೀವು ವಿಜ್ಞಾನಿನೇ. ಸೊ ಆದ್ರಿಂದ ಅದು ಯಾವುದೋ ಒಂದು ಪರ್ಟಿಕ್ಯುಲರ್ ಇದಕ್ಕಲ್ಲ, ನೀವು ಸೈಕಾಲಜಿ ಓದ್ಕೊಂಡು ನೀವು ಸೈಂಟಿಸ್ಟ್ ಆಗ್ಬೋದು. ಸೊ ಆದ್ರಿಂದ ಯಾವ್ದು ನಿಮ್ಮ ನೀವು ಯಾವ ಕ್ಷೇತ್ರದಲ್ಲಿ ನಿಮ್ಗೆ ಆಸಕ್ತಿ ಇದೆ ಆ ಕ್ಷೇತ್ರದಲ್ಲಿ ಒಂದು ಉನ್ನತವಾದಂಥ ಅಧ್ಯಯನವನ್ನು ಮಾಡಿ ನೀವು ಸಂಶೋಧನೆಯನ್ನು ಮಾಡಿದ್ರೆ ನೀವು ಸೈಂಟಿಸ್ಟ್ ಆಗ್ತೀರಿ. ಓಕೆ ಸರ್. ಸರ್, ಹಾಗೆ ನಾನು ಇವಾಗ ಪಿ ಯು ಆಗಿರೋದ್ರಿಂದ ನಮ್ಮ ಅಪ್ಪ ಅಮ್ಮಂಗೆ ನಾನು ಇಂಜಿನಿಯರಿಂಗ್ ಓದ್ಬೇಕು ಅಂತಲೇ ತುಂಬಾ ಇಷ್ಟ ಇದೆ. ಓಕೆ, ಅವರ ಆಸೆಯನ್ನು ಈಡೇರಿಸಬೇಕು ಅಂದ್ರೆ ಇವಾಗ ನಾನು ಈ ಪ್ರಸಕ್ತ ಸಾಲಿನಲ್ಲಿ ಅಂದ್ರೆ ಸಿಇಟಿನ ಯಾವ ಆಥರ್ ಬರೆದಿರೋ ಬುಕ್ ನ ರೆಫರ್ ಮಾಡಬೇಕು ಸರ್? ನೋಡಿ, ಸಿಇಟಿ ಇಲ್ಲ ನಮ್ಮ ರಾಜ್ಯದಲ್ಲಿ, ಈಗ ನೀಟ್ ಎಕ್ಸಾಮ್ಸ್ ಬರ್ತಾ ಇದೆ. ನೀಟ್ಗೆ ಸಾಕಷ್ಟು ನಿಮಗೆ ಆನ್ಲೈನ್ ಮೆಟೀರಿಯಲ್ ಸಿಗುತ್ತೆ, ಆಫ್ಲೈನ್ ಮೆಟೀರಿಯಲ್ ಸಿಗುತ್ತೆ. ಮತ್ತು ಈಗಲೇ ನೀವು ಬುಕ್ಸ್ ತೆಗೆದುಕೊಂಡ್ರೆ ಏನಾಗುತ್ತೆ, ಅದು ನಿಮಗೆ ಅಪ್ ಟು ಡೇಟ್ ಸಿಕ್ಕಲ್ಲ. ನೀವು ಫಸ್ಟು ಒಂದು ಈ ಫಸ್ಟ್ ಇಯರ್ ಕಂಪ್ಲೀಟ್ ಆದಮೇಲೆ ತಗೊಳ್ಳಿ, ಯಾಕಂದರೆ ನಿಮಗೆ ಏನೇನು ವರ್ಷನ್ಸ್ ಇದೆ ಅದೆಲ್ಲವೂ ಕೂಡ ಇನ್ಕ್ಲೂಡ್ ಆಗಿರೋ ಲೇಟೆಸ್ಟ್ ವರ್ಷನ್ ಸಿಗುತ್ತೆ. ಸೊ ಮಾರ್ಕೆಟಲ್ಲಿ ಇರತಕ್ಕಂಥ ಬೆಸ್ಟ್ ಸೆಲ್ಲಿಂಗ್ ಬುಕ್ ನೀವು ಯಾವುದನ್ನು ಬೇಕಾದರೂ ಆಯ್ಕೆ ಮಾಡ್ಕೋಬೋದು. ಸೊ ನಾವು ಬಿ ಎ ವಿದ್ಯಾರ್ಥಿಗಳ ಬಗ್ಗೆ ಮಾತಾಡ್ತಿದ್ವಿ. ಸಪೋಸ್ ಅವರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಆ ಥರ ತಗೋಬೇಕಾಗತ್ತೆ. ಸಪೋಸ್ ಅವರು ಟೀಚಿಂಗ್ ಲೈನಿಗೆ ಬರಬೇಕು ಅಂತಿದ್ರೆ, ಅಂದರೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತಿದ್ರೆ, ಪಿ ಯು ಕಾಲೇಜ್ ಲೆಕ್ಚರರ್ಸ್ ಆಗಬೇಕು ಅಂತಿದ್ರೆ, ಹೈಸ್ಕೂಲ್ ಟೀಚರ್ಸ್ ಆಗಬೇಕು ಅಂತಿದ್ರೆ, ತುಂಬ ಡಿಮ್ಯಾಂಡ್ ಇರುವಂಥ ಬಿ ಎ ಕೋರ್ಸ್ಗಳು ಯಾವುದು ಅಂತ ಹೇಳಿದ್ರೆ, ಒಂದು ಬಿ ಎ ಇನ್ ಇಂಗ್ಲೀಷ್, ಇಂಗ್ಲೀಷ್ ಮೇಜರ್, ಮತ್ತು ಕನ್ನಡ, ಎಕನಾಮಿಕ್ಸ್. ಸೊ ಈ ಥರದ ಕೋರ್ಸ್ಗಳಿಗೆ ತುಂಬ ಡಿಮ್ಯಾಂಡ್ ಇದೆ, ಯಾಕಂದರೆ ಒಂದು ಕಾಲೇಜಲ್ಲಿ 3,000-4,000 ಜನ ಸ್ಟೂಡೆಂಟ್ಸ್ ಇದ್ದರು, ಅಷ್ಟು ಜನ ಬೇರೆ ಬೇರೆ ಸಬ್ಜೆಕ್ಟ್ ತಗೊಂಡಿರ್ಬೋದು, ಬಟ್ ಕನ್ನಡ ಇಂಗ್ಲೀಷ್ ಅವ್ರಿಗೆ ಕಾಮನ್ ಇರುತ್ತೆ. ಸೊ ಈ ಥರದ ಬಹಳ ಕಾಮನ್ ಆಗಿರುವ ತುಂಬ ಡಿಮ್ಯಾಂಡಲ್ಲಿ ಇರತಕ್ಕಂಥ ಕೋರ್ಸ್ಗಳನ್ನು ಬಿ ಎಲ್ಲಿ ಆಯ್ಕೆ ಮಾಡಿಕೊಂಡ್ರೆ ಅವರು ಟೀಚಿಂಗ್ ಪ್ರೊಫೆಷನ್ಗೆ ಹೋಗ್ಲಿಕ್ಕೆ ಭಾಳ ಅನುಕೂಲ ಆಗುತ್ತೆ. ಮತ್ತು ಆರ್ಟ್ಸ್ ಮಾಡಿರೋ ವಿದ್ಯಾರ್ಥಿಗಳಿಗೆ ಇನ್ನೊಂದು ಅವಕಾಶ ಏನಿದೆ ಅಂತ ಹೇಳಿದ್ರೆ, ಅವರು ಫಿಸಿಕಲ್ ಎಜುಕೇಷನ್ ಬಗ್ಗೆ ಆಸಕ್ತಿ ಇದ್ದರೆ, ಸೊ ಅವರು ಬಿ ಪಿ ಎಡ್ ಮಾಡಿಕೊಂಡು ಕೂಡ ಅದರಲ್ಲೂ ಸಾಕಷ್ಟು ಅವಕಾಶಗಳಿದೆ. ಸೊ ಈ ಕ್ಷೇತ್ರಗಳಲ್ಲಿ ಅವರ ಒಂದು ವೈಶಿಷ್ಟ್ಯತೆಯನ್ನು ಗಮನಿಸಿಕೊಂಡು, ಅವರ ಸ್ಟ್ರೆಂತ್ ವೀಕ್ನೆಸ್ಗಳನ್ನು ಅಸೆಸ್ ಮಾಡಿಕೊಂಡು ಇರ್ತಕ್ಕಂಥ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಭಾಳ ಸುಲಭವಾಗಿ ಅವರ ಕರಿಯರನ್ನು ಎಸ್ಟಾಬ್ಲಿಷ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ BSW ಅದು ಕೂಡ ಒಂದು ತುಂಬಾ ಮಹತ್ವವಾದ ಕೋರ್ಸ್ ಅಂತ ನಾವು ಹೇಳಬಹುದು. ಇತ್ತೀಚಿನ ದಿನಗಳಲ್ಲಿ BSW ತುಂಬಾ ಮಹತ್ವವನ್ನು ಪಡ್ಕೊಂಡಿದೆ, ಯಾಕಂದ್ರೆ ಸಾಕಷ್ಟು ಎನ್ಜಿಒಗಳು ಓಪನ್ ಆಗ್ತಿದೆ. ಸೊ ಎನ್ಜಿಒಗಳಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಅವರು ಹೆಚ್ಚಿನ ಪ್ರಮಾಣದಲ್ಲಿ BSW ಮತ್ತು MSW ಮಾಡಿರುವಂತವ್ರನ್ನ ಕೇಳ್ತಾರೆ. ಮತ್ತೆ ಇನ್ನೊಂದು ಪ್ರಮುಖವಾದ ಕೋರ್ಸ್ ಯಾವುದು ಅಂತ ಹೇಳಿದ್ರೆ BFA. ಸೊ ಇವತ್ತು ಮಕ್ಕಳಿಗೆ ಸಾಕಷ್ಟು ಏನೋ ಪ್ಯಾಷನ್ಸ್ ಇದೆ, ಆ ಪ್ಯಾಷನ್ಸ್ನೆಲ್ಲ ರಿಯಲೈಸ್ ಮಾಡ್ಕೋಬೇಕು ಅಂದ್ರೆ ಒಂದು ಪರಿಪಕ್ವವಾದಂಥ ಕೋರ್ಸ್ ಬೇಕಾಗುತ್ತೆ. ಅದಕ್ಕೆ ಅವರು BFA ಓದೋದ್ರಿಂದ ಅನುಕೂಲ ಆಗುತ್ತೆ, ಮುಂದೆ ಅವರು MFA ಕೂಡ ಮಾಡ್ಬೋದು. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಕೋರ್ಸ್ ಯಾವುದು ಅಂತ ಹೇಳಿದ್ರೆ BA ಕ್ರಿಮಿನಾಲಜಿ, ಜರ್ನಲಿಸಂ. ತುಂಬಾ ಬೇಡಿಕೆಯಲ್ಲಿ ಇರತಕ್ಕಂಥ ಕೋರ್ಸ್ ಜರ್ನಲಿಸಂ. ಈಗ ಎಲ್ಲಾ ಕಡೆ ಸಾಕಷ್ಟು ಪತ್ರಿಕೆಗಳು ಬರ್ತಿದೆ, ಸಾಕಷ್ಟು ಟಿವಿ ಚಾನೆಲ್ಸ್ಗಳು ಬರ್ತಿದೆ. ಸೊ ಉತ್ತಮವಾದಂಥ ಏನೋ ವೈಶಿಷ್ಟ್ಯವನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳು, ವಾಗ್ಮಿಗಳಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಜರ್ನಲಿಸಂ ಕ್ಷೇತ್ರವನ್ನು ಓದ್ಕೊಂಡ್ರೆ ಆ ಕ್ಷೇತ್ರದಲ್ಲಿ ಒಳ್ಳೆ ಹೆಸರು ಮಾಡಲಿಕ್ಕೆ ಅವಕಾಶ ಇದೆ. ಸರ್, ಮುಂದುವರೆದು ನಮ್ಮ ಕಾಲರ್ ಹೇಳ್ತಾ ಇದ್ರು ಸೈಂಟಿಸ್ಟ್ ಆಗಬೇಕು ಅಂತ, ಅದನ್ನು ಮುಂದುವರಿಸಿ ನಾನು ಒಂದು ಪ್ರಶ್ನೆ ಕೇಳಬೇಕು ಅನ್ನಿಸ್ತಾ ಇದೆ. ಈ ಮಕ್ಕಳಿಗೆ ಇಂಜಿನಿಯರಿಂಗ್ ಆಗಬೇಕು ಅಥವಾ ಡಾಕ್ಟ್ರು ಓದಬೇಕು, ಮೆಡಿಸಿನ್ ಓದಬೇಕು ಅನ್ನೋದು ಪೇರೆಂಟ್ಸ್ಗಳ ಸಾಮಾನ್ಯ ಆಸೆ. ಸೊ ಮಕ್ಕಳ ಮನಸ್ಸಿನಲ್ಲಿ ಸೈಂಟಿಸ್ಟ್ ಆಗಬೇಕು ಅನ್ನುವಂತಹ ಒಂದು ಆಸೆ ಇದೆಯಲ್ಲ, ಅದು ಎಲ್ಲ ಮಕ್ಕಳಿಗೂ ಬರೋಲ್ಲ ಅಂಥದ್ದು. ನಾನು ಮೊನ್ನೆ ಒಂದು ತಿಂಗಳ ಹಿಂದೆ ಇಸ್ರೋಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ, ಬೆಂಗಳೂರಲ್ಲಿರೋ ಇಸ್ರೋಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾಯಿದ್ರು, ನೀವು BSc MSc ನ್ಯಾಚುರಲ್ ಸೈನ್ಸ್ ಓದಿ ಇಸ್ರೋಗೆ ಬನ್ನಿ, ನಾವು ನಿಮ್ಮನ್ನ ಸೈಂಟಿಸ್ಟ್ ಮಾಡ್ತೀವಿ ಅಂತ. ಹಾಗಾಗಿ ಉಮಾ ಅವ್ರಿಗೆ ಒಂದು ಕಿವಿ ಮಾತನ್ನು ಕೂಡ ಹೇಳ್ತಾ ಇದ್ದೀವಿ. MSc ಮಾಡಿದ ನಂತರ ನೀವು ಇಸ್ರೋಗೆ ಹೋಗಿ ಜಾಯಿನ್ ಆದರೆ ಖಂಡಿತ ಇಸ್ರೋನಲ್ಲಿ ಒಂದು ರಿಟರ್ನ್ ಟೆಸ್ಟ್ ಇರುತ್ತೆ, ರಿಟರ್ನ್ ಟೆಸ್ಟ್ ಪಾಸ್ ಮಾಡಿದ್ರೆ ಖಂಡಿತ ನಿಮಗೆ ಇಸ್ರೋದಲ್ಲಿ ಸೈಂಟಿಸ್ಟ್ ಆಗೋದಕ್ಕೆ ಒಳ್ಳೆಯ ಅವಕಾಶ ಇದೆ ಎನ್ನುವಂಥದ್ದು.
ಸರ್ ಈಗ ಆರ್ಟ್ಸ್ ವಿದ್ಯಾರ್ಥಿಗಳ ಅವಕಾಶಗಳ ಬಗ್ಗೆ ಮಾತಾಡಿದ್ವಿ ಈಗ ಸೈನ್ಸ್ ಅನ್ನು ತೆಗೆದುಕೊಂಡ್ರೆ ಪಿಯುಸಿ ಅಲ್ಲಿ ಸೈನ್ಸ್ ತೆಗೆದುಕೊಂಡ್ರೆ ಅವರಿಗೆ ಇರುವಂತಹ ಅವಕಾಶಗಳು ಯಾವ್ಯಾವು ನೋಡಿ ಪಿಯುಸಿ ಅಲ್ಲಿ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪಿಸಿಎಂಬಿ ಕಾಂಬಿನೇಷನ್ ಇದೆ ಪಿಸಿಎಂ ಕಾಂಬಿನೇಷನ್ ಇದೆ ಪಿಸಿಬಿ ಕಾಂಬಿನೇಷನ್ ಇದೆ ಸೊ ಯಾರು ಪಿಸಿಬಿ ಅಥವಾ ಪಿಸಿಎಂಬಿ ಕೋರ್ಸ್ ಅನ್ನು ಮಾಡಿರ್ತಾರೆ ಅವರು ಹೆಚ್ಚು ಮೆಡಿಕಲ್ ಸೈನ್ಸ್ ಗೆ ಹೋಗುವಂತ ಅವಕಾಶಗಳಿರುತ್ತೆ ಒಂದು ಕಾಲ್ ಇದೆ ಸರ್ ಹಲೋ ಹಲೋ ಹಾ ನಮಸ್ತೆ ಮಾ ನಮಸ್ತೆ ಮ್ಯಾಮ್ ಯಾರು ಮಾತಾಡ್ತಾ ಇರೋದು ಸರ್ ನಾನು ನಿಮ್ಮ ಬಸಮಣಿ ಅಂತ ಸರ್ ನಾನು ಮಂಡ್ಯದಿಂದ ಮಾತಾಡ್ತಾ ಇದ್ದೀನಿ ಹೆಸರು ಹೇಳಿ ಮಾ ಬಸಮಣಿ ಅಂತ ಮ್ಯಾಮ್ ಹಾ ಹೇಳಿ ರವಿಕುಮಾರ್ ಅವರು ಇದ್ದಾರೆ ನಿಮ್ಮ ಪ್ರಶ್ನೆಯನ್ನ ರವಿಕುಮಾರ್ ಅವರಿಗೆ ಕೇಳಿ ನಮಸ್ತೆ ಸರ್ ನಮಸ್ತೆ ಮೇಡಂ ಹೇಳಿ ಸರ್ ನಾನು ಇವಾಗ ಎಸ್ಎಸ್ಎಲ್ಸಿ ಮುಗಿಸಿದ್ದೀನಿ ಸರ್ 96% ರಿಸಲ್ಟ್ ಬಂದಿದೆ ಕಂಗ್ರಾಚುಲೇಷನ್ಸ್ ಕಂಗ್ರಾಚುಲೇಷನ್ಸ್ ಥ್ಯಾಂಕ್ ಯು ಸರ್ ಹಾಗಾಗಿ ನಮ್ಮ ಮನೆ ಅಂತದ್ದು ನಮ್ಮ ಅಪ್ಪ ಅಮ್ಮನಿಗೆ ನಾನು ಏರೋನಾಟಿಕಲ್ ಇಂಜಿನಿಯರಿಂಗ್ ಓದಿಸಬೇಕು ಅಂತ ಇಷ್ಟ ಇದೆ ಸರ್ ನಿಮಗೆ ಹಲೋ ಹೇಳಿ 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 ಮ್ಯಾಮ್ ಅದೇ ನಾನು ಐಎಎಸ್ ಆಫೀಸರ್ ಆಗ್ಬೇಕು ಅನ್ಕೊಂಡಿದ್ದೀನಿ ಮ್ಯಾಮ್ ನನಗ ಅಪ್ಪ ಅಪ್ಪ ಅಮ್ಮ ಹೇಳಿದ ಕೋರ್ಸ್ ನ ತಗೊಳ್ಳ ಇಲ್ಲ ನಾನು ಓದ್ಬೇಕು ಅನ್ಕೊಂಡಿರೋದು ತಗೊಳ್ಳ ಅದಕ್ಕೆ ಯಾವ ತರ ಪ್ರಿಪರೇಷನ್ ಮಾಡ್ಕೋಬೇಕು ಯಾವ ಸಬ್ಜೆಕ್ಟ್ ನ ಆಯ್ಕೆ ಮಾಡ್ಕೋಬೇಕು ಅಂತ ನಿಮಗೆ ತಿಳಿಸ್ಕೊಡಿ ಸರ್ ಬಹಳ ಖುಷಿ ಆಯ್ತು ನಿಮ್ಮ ಪ್ರಶ್ನೆ ಕೇಳಿ ನೋಡಿ ನಿಮ್ಮ ತಂದೆ ತಾಯಿ ಅವರು ನಿಮ್ಮನ್ನ ಏರೋನಾಟಿಕಲ್ ಇಂಜಿನಿಯರ್ ಮಾಡಬೇಕು ಅಂತಿದ್ದಾರೆ ನೀವು ಐಎಎಸ್ ಮಾಡಿ ಅಡ್ಮಿನಿಸ್ಟ್ರೇಷನ್ ಲೆವೆಲ್ ಗೆ ಬರಬೇಕು ಅಂತಿದ್ದೀರಾ ಬಟ್ ಒಳ್ಳೆ ಗುರಿಯನ್ನು ಇಟ್ಕೊಂಡಿದ್ದೀರಾ ನೋಡಿ ಐಎಎಸ್ ಮಾಡಲಿಕ್ಕೆ ನೀವು ಏರೋನಾಟಿಕಲ್ ಇಂಜಿನಿಯರಿಂಗ್ ಮಾಡಿ ಕೂಡ ಐಎಎಸ್ ಮಾಡಬಹುದು ಅಥವಾ ಈ ಬಿಎ ತರದ ಕೋರ್ಸ್ ಗಳನ್ನು ತೆಗೆದುಕೊಂಡು ಐಎಎಸ್ ಮಾಡಬಹುದು ಸೊ ನಿಮಗೆ ಸ್ವಲ್ಪ ಶ್ರಮ ಆಗುತ್ತೆ ಅಂದರೆ ಬಿ ಎ ಆದರೆ 3 ವರ್ಷದಲ್ಲಿ ಮುಗಿಯುತ್ತೆ ನೀವು ಬಿ ಏನೋ ಬಿ ಇ ತೊಗೊಂಡ್ರೆ 4-5 ವರ್ಷ ಸಮಯ ಆಗುತ್ತೆ ಆದರೆ ನೀವು ಬಿ ಇ ಮಾಡಿದಾಗ ನಿಮ್ಮ ಕೇಸ್ನ ಪರ್ಟಿಕ್ಯುಲರ್ ನಿಮ್ಮ ಕೇಸಲ್ಲಿ ಹೇಳೋದಾದರೆ ನಿಮ್ಮ ತಂದೆ ತಾಯಿಯವರು ಖುಷಿ ಆಗ್ತಾರೆ ನೀವು ಬಿ ಇ ಮುಗಿಸಿ ನಂತರ ಐ ಎ ಎಸ್ ಮಾಡಿಕೊಂಡ್ರೆ ನಿಮಗೂ ನಿಮ್ಮ ಗುರಿಯನ್ನು ಈಡೇರಿಸ್ಕೊಂಡಂಥ ಒಂದು ಅವಕಾಶ ಸಿಗುತ್ತೆ ಸಪೋಸ್ ನಿಮಗೆ ಇಂಜಿನಿಯರಿಂಗ್ ಅಥವಾ ಸೈನ್ಸ್ ಫೀಲ್ಡ್ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಮಾತ್ರ ನೀವು ಬಿ ಎ ಥರದ ಕೋರ್ಸನ್ನು ಆಯ್ಕೆ ಮಾಡಿಕೊಂಡ್ರೆ ಭಾಳ ಸುಲಭವಾಗಿ ಐ ಎ ಎಸ್ ಅನ್ನು ಮಾಡ್ಬೋದು ಓಕೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಮಾ ಥ್ಯಾಂಕ್ ಯು ಮ್ಯಾಮ್ ಎಷ್ಟು ಒಳ್ಳೆಯ ಪ್ರಶ್ನೆ ರವಿ ಸರ್ ಏರೋನಾಟಿಕಲ್ ಇಂಜಿನಿಯರಿಂಗ್ ಅನ್ನೋದು ಒಂದು ಅಪರೂಪವಾದ ಕೋರ್ಸ್ ಜೊತೆಗೆ ಏರೋನಾಟಿಕಲ್ ಇಂಜಿನಿಯರಿಂಗ್ ಮಾಡಿದ್ರೆ ಅದರಲ್ಲೂ ಕೂಡ ಅವಕಾಶಗಳು ಅವ್ರಿಗೆ ಸಿಗಬಹುದು ಜೊತೆಗೆ ನೀವು ಹೇಳ್ದಂಗೆ ಅದಾದ್ಮೇಲೆ ಕೂಡ ಐಎಎಸ್ ಅನ್ನ ಪಾಸ್ ಮಾಡಬಹುದು ನಾವು ಗಮನಿಸೋದಾದ್ರೆ ತುಂಬಾ ಜನ ಡಾಕ್ಟರ್ಸ್ ಗಳು ಇಂಜಿನಿಯರ್ಸ್ ಗಳು ಐಎಎಸ್ ಮತ್ತೆ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳನ್ನ ಬಹಳ ಸುಲಭವಾಗಿ ಕ್ಲಿಯರ್ ಮಾಡ್ತಾರೆ ಯಾಕಂದ್ರೆ ಅವ್ರಿಗೆ 5 ವರ್ಷ ಒಂದು ಡೆಡಿಕೇಟೆಡ್ ಆಗಿ ಓದುವಂತ ಮನಸ್ಥಿತಿ ಬಂದಿರುತ್ತೆ ಸೊ ಅವರು ಅಧ್ಯಯನ ವಿಷಯವನ್ನ ಮತ್ತಷ್ಟು ಆಳವಾಗಿ ಅಧ್ಯಯನ ಮಾಡಿ ಬಹಳ ಸುಲಭವಾಗಿ ಅವರು ಪಾಸ್ ಮಾಡ್ಕೋಬಹುದು ಸರ್ ನಾವು ಸೈನ್ಸ್ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ ಸೊ ಯಾರು ಪಿಸಿಬಿ ಅಥವಾ ಪಿಸಿಎಂಬಿ ಓದಿರ್ತಾರೆ ಇವರು ಮೆಡಿಕಲ್ ಸೈನ್ಸ್ಗೆ ಹೋಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಉದಾಹರಣೆಗೆ MBBS ಇರ್ಬೋದು ಯುನಾನಿ ಇರ್ಬೋದು ಆಯುರ್ವೇದ ಇರ್ಬೋದು ಹೋಮಿಯೋಪತಿ ಇರ್ಬೋದು ನ್ಯಾಚುರೋಪತಿ ಇರ್ಬೋದು ವೆಟರ್ನರಿ ಇರ್ಬೋದು ಸೊ ಈ ತರದ ಸೈನ್ಸ್ಗಳಿಗೆ ಹೋಗ್ಲಿಕ್ಕೆ ವಿಪುಲವಾದ ಅವಕಾಶ ಇದೆ ಆಮೇಲೂ ಕೂಡ ಇವತ್ತಿನ ಇದನ್ನ ಕಾಂಪಿಟೇಷನ್ ನ ಗಮನಿಸಿದ್ರೆ ಕೇವಲ MBBS ಅಥವಾ BDS ಮಾಡ್ಕೊಂಡ್ರೆ ಸಾಲಲ್ಲ ಅದರಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಕೂಡ ಅವರು ಮಾಡ್ಕೋಬೇಕಾದಂತ ಪರಿಸ್ಥಿತಿ ಇವತ್ತಿದೆ ಬಟ್ ಯಾರಿಗೆ ಲೈಫ್ ಸೈನ್ಸ್ ಅಲ್ಲಿ ತುಂಬಾ ಆಸಕ್ತಿ ಇದೆ ಅವರು ಈ ತರದ ಕೋರ್ಸ್ ಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಬಹಳ ಒಳ್ಳೇದು ಸಪೋಸ್ ಯಾರಾದರೂ PCM ಕೋರ್ಸ್ ಅನ್ನು ತೆಗೆದುಕೊಂಡಿದ್ರೆ ಸೊ PCM ಕೋರ್ಸ್ ತೆಗೆದುಕೊಂಡಿರೋರು ಇಂಜಿನಿಯರಿಂಗ್ ಕೋರ್ಸ್ಗಳಿಗೆ ಹೋಗ್ಲಿಕ್ಕೆ ಅವಕಾಶ ಇದೆ ಮತ್ತೆ ತುಂಬಾ ಜನ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲದೆ ಇರೋ ಒಂದು ಆಪ್ಷನ್ ನಾನು ನಿಮ್ಮ ಮುಂದೆ ಇವತ್ತು ಇಡ್ಲಿಕ್ಕೆ ಇಷ್ಟಪಡ್ತೇನೆ ನೋಡಿ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಅವರು ಒಂದು ಕೋರ್ಸ್ ಅನ್ನು ಕಂಡಕ್ಟ್ 3 ಇಯರ್ಸ್ದು ಡಿಗ್ರಿ ಕೋರ್ಸ್ ಅನ್ನು ಕಂಡಕ್ಟ್ ಮಾಡ್ತಾರೆ ಈ ಡಿಗ್ರಿ ಕೋರ್ಸ್ ಅನ್ನು ಮುಗಿಸ್ಕೊಂಡ್ರೆ ಇದು ಯಾರಿಗೆ ಅಂತ ಹೇಳಿದ್ರೆ ಯಾರಿಗೆ ಮಿಲಿಟರಿ ದೇಶ ಸೇವೆ ಮಾಡಬೇಕು ಅಂತಿರುತ್ತೆ ಆಸಕ್ತಿ ಇರುವಂತ ಅಭ್ಯರ್ಥಿಗಳಿಗೆ ಅದು PCM ಮಾಡಿರಬೇಕು ಹೇಗೆ ನೀವು BSc ಮಾಡ್ತೀರಾ ಹಾಗೆ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಒಂದು ಕೋರ್ಸ್ ಅನ್ನು ಕಂಡು 3 ವರ್ಷದ ಒಂದು ಪದವಿ ಕೋರ್ಸ್ ಅನ್ನು ಮಾಡ್ತಾರೆ ಅದನ್ನ ಪಾಸ್ ಮಾಡ್ಕೊಂಡ ಮೇಲೆ ಅವರ ಆಸಕ್ತಿಯನ್ನ ಮತ್ತು ದೈಹಿಕ ಸಾಮರ್ಥ್ಯವನ್ನು ಗಮನದಲ್ಲಿ ಇಟ್ಕೊಂಡು ಅವ್ರನ್ನ ಆರ್ಮಿಗೆ ಬೇಕಾದರೂ ಹಾಕ್ಬೋದು ನೇವಿಗೆ ಬೇಕಾದರೂ ಹಾಕ್ಬೋದು ಅಥವಾ ಏರ್ ಫೋರ್ಸ್ಗೆ ಬೇಕಾದರೂ ಹಾಕ್ಬೋದು ಸೊ ಈ ಒಂದು ಆಯ್ಕೆಯನ್ನು ಪರಿಗಣಿಸ್ಬೋದು PCM ಮಾಡಿರೋರು ಸೊ PCM ಮಾಡಿರೋರಿಗೆ ಇದಲ್ಲದೆ ಬೇರೆ ನಮ್ಮ ಜನರಲ್ ಆಗಿರ್ತಕ್ಕಂಥ ಈ ಫಿಸಿಕಲ್ ಸೈನ್ಸಸ್ ಇದೆ ಮತ್ತು ನ್ಯಾಚುರಲ್ ಸೈನ್ಸಸ್ ಇದೆ ಫಿಸಿಕಲ್ ಸೈನ್ಸ್ ತೆಗೆದುಕೊಂಡ್ರೆ ಫಿಸಿಕ್ಸು ಕೆಮಿಸ್ಟ್ರಿ ಸೊ ಮ್ಯಾಥ್ಸು ಇದನ್ನು ಅವರು ಓದಲಿಕ್ಕೆ ಅವಕಾಶ ಇದೆ
ಇನ್ನು ಲೈಫ್ ಸೈನ್ಸ್ ನಲ್ಲಿ ತೆಗೆದುಕೊಂಡ್ರೆ ಬಾಟ್ನಿ ಜುವಾಲಜಿ ಕೆಮಿಸ್ಟ್ರಿ ಈ ತರದ ಕೋರ್ಸ್ ಗಳನ್ನ ತೆಗೆದುಕೊಳ್ಳಕ್ಕೆ ಅವಕಾಶ ಇದೆ. ಸೊ ಇವತ್ತು ಟ್ರೆಂಡ್ ಇರೋದು ಯಾವುದು ಅಂತ ಹೇಳಿದ್ರೆ ಸಿಬಿಝೆಡ್ ಕೋರ್ಸ್ ಗೆ ತುಂಬಾ ಡಿಮ್ಯಾಂಡ್ ಇದೆ. ಬಿಬಿಎಂ ಅಂತ ಒಂದು ಕೋರ್ಸ್ ಬಂದಿದೆ, ಬಾಟ್ನಿ ಬಯೋಟೆಕ್ನಾಲಜಿ ಮತ್ತೆ ಮೈಕ್ರೋಬಯಾಲಜಿ. ಸೊ ಈ ಕೋರ್ಸ್ ಅನ್ನ ಓದ್ಕೊಂಡ್ರೆ ಈಸಿಯಾಗಿ ಬಿ ಟಿ ಕಂಪ್ನಿಗಳಲ್ಲಿ, ಐ ಟಿ ಬಿ ಟಿ ಕಂಪ್ನಿ ಇರ್ತಾರೆ, ಸೊ ಬಿ ಟಿ ಕಂಪ್ನಿಗಳಲ್ಲಿ ಬಹಳ ಸುಲಭವಾಗಿ ಜಾಬ್ ಗಳನ್ನ ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಸೊ ಫಿಸಿಕ್ಸ್ ಕೆಮಿಸ್ಟ್ರಿ ಮ್ಯಾಥ್ಸ್ ಓದಿದವರು ವಿದ್ಯಾರ್ಥಿಗಳಿಗೆ ನಾನೀಗ ಆಲ್ರೆಡಿ ಹೇಳಿದಾಗೆ ಒಳ್ಳೆ ಟೀಚರ್ಸ್ ಆಗ್ಬೋದು. ತುಂಬ ಡಿಮ್ಯಾಂಡ್ ಇದೆ ನಮ್ಮ ಸೊಸೈಟಿಯಲ್ಲಿ. ಸೈನ್ಸ್ ಟೀಚರ್ಸ್ಗಳ ಸಂಖ್ಯೆ ಕಡಿಮೆ ಆಗ್ತಿದೆ. ಒಳ್ಳೆ ಟೀಚರ್ ಆಗ್ಬೋದು ಅಥವಾ ರಿಸರ್ಚ್ ಮಾಡ್ಬೋದು. ನೋಡಿ, ನಮ್ಮ ಇಡೀ ಪ್ರಪಂಚದಲ್ಲಿ ಇವತ್ತು ರಿಸರ್ಚ್ ಮಾಡುವವರ ಸಂಖ್ಯೆ ಕಡಿಮೆ ಆಗ್ತದೆ, ಎಸ್ಪೆಷಲಿ ಸೈನ್ಸ್ ವಿಚಾರದಲ್ಲಿ. ಸೊ ಯಾರು ಈಗ ಈ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೋತೀರಾ, ಅವರು ಆಳವಾದ ಅಧ್ಯಯನ ಮಾಡ್ತಾರೆ, ಪಿ ಸಿ ಎಂ ಸಬ್ಜೆಕ್ಟ್ಸನ್ನು ತೆಗೆದುಕೊಂಡು ಅವರು ಬಹಳ ಸುಲಭವಾಗಿ ಜೀವನದಲ್ಲಿ ಸಾಧನೆ ಮಾಡೋದಕ್ಕೆ ಒಂದು ವಿಪುಲವಾದಂಥ ಅವಕಾಶವನ್ನು ಪಡ್ಕೋತಾರೆ. ಸೊ ಇದರ ಜೊತೆಗೆ ಅವರು ಬಿ ಏನೋ ಆರ್ಕಿಟೆಕ್ಚರ್ ಕೂಡ ಮಾಡ್ಬೋದು. ದೆನ್ ಕೆಲವೊಂದಷ್ಟು ಜನ ವಿದ್ಯಾರ್ಥಿಗಳು ಬಿ ಸಿ ಎ ಕೋರ್ಸ್ಗೆ ಹೋಗ್ಬೋದು. ಅದರ ಜೊತೆಗೆ ಬಿ ಎಸ್ ಸಿ ಕಂಪ್ಯೂಟರ್ ಸೈನ್ಸ್ ಕೂಡ ಇದೆ. ಬಟ್ ನಾನು ಬಿ ಎಸ್ ಸಿ ಕಂಪ್ಯೂಟರ್ ಸೈನ್ಸ್ ಬದಲು ಪ್ಯೂರ್ ಸೈನ್ಸಸ್ನೇ ತೆಗೆದುಕೊಂಡು ಆಲ್ಟರ್ನೇಟಿವ್ಲಿ ಅವರು ಸಂಜೆ ಹೊತ್ತು ಯಾವ್ದಾದ್ರು ಕಂಪ್ಯೂಟರ್ ಸೆಂಟ್ರಲ್ಲಿ ಕಂಪ್ಯೂಟರ್ ಪ್ರೋಗ್ರಾಮರ್ ಆಗೋದಕ್ಕೆ ಬೇಕಾಗಿರೋ ಎಲ್ಲ ಲ್ಯಾಂಗ್ವೇಜಸ್ಗಳನ್ನು ಕಲ್ತ್ಕೊಂಡ್ರೆ ಸೊ ಪ್ಯೂರ್ ಸೈನ್ಸ್ ಜೊತೆ ಕಂಪ್ಯೂಟರ್ ಸ್ಪೆಷಲಿಸ್ಟ್ ಕೂಡ ಆಗ್ಬೋದು. ಸೊ ಯಾರಿಗೆ ಕಂಪ್ಯೂಟರ್ ಇದರಲ್ಲೇ ಫೀಲ್ಡಲ್ಲೇ ಹೋಗಬೇಕು ಅನ್ನೋ ಆಸಕ್ತಿ ಇರುತ್ತೆ ಅವರು ಬಿ ಸಿ ಎ ಮಾಡಿದ್ರೆ ಒಳ್ಳೆಯದು, ಇನ್ನೂ ಅವ್ರಿಗೆ ಶಕ್ತಿ ಇದ್ದರೆ ಇಂಜಿನಿಯರಿಂಗ್ ಮಾಡೋದೇ ಬೆಟರ್. ಇಂಜಿನಿಯರಿಂಗ್ ಮಾಡೋದೇ ಬೆಟರ್. ಇನ್ನು ಉಳಿದಿರೋ ಬಿ ಈ ನಮ್ಮ ಸೈನ್ಸ್ ಅವ್ರಿಗೆ ಉಳಿದಿರೋ ದೊಡ್ಡ ಅವಕಾಶ ಯಾವುದು ಅಂತ ಹೇಳಿದ್ರೆ ಇಂಜಿನಿಯರಿಂಗ್ ಕ್ಷೇತ್ರ. ಇಂಜಿನಿಯರಿಂಗಲ್ಲಿ ಯಾವ ಕ್ಷೇತ್ರದಲ್ಲಿ ಇಂಜಿನಿಯರಿಂಗ್ ಇಲ್ಲ ಅನ್ನೋಂಗಿಲ್ಲ, ಇವತ್ತೆಲ್ಲ ಬಂದಿದೆ. ಟ್ರೆಡಿಷನಲ್ ಆಗಿರೋ ಸಿವಿಲ್ ಇಂದ ಹಿಡಿದು ಇವತ್ತಿನ ಐ ಟಿ ವರ್ಗೂ ಸಾಕಷ್ಟು ಇಂಜಿನಿಯರಿಂಗ್ ಸಬ್ಜೆಕ್ಟ್ಸ್ಗಳಿದೆ. ಬಟ್ ವಿದ್ಯಾರ್ಥಿಗಳು ಗಮನಿಸಬೇಕಾಗಿರೋ ಒಂದು ವಿಷಯ ಏನು ಅಂದರೆ ಎರಡು ಅಂಶಗಳನ್ನು ನಾನು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ನಮ್ಮ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು, ಸೆಂಟ್ರಲ್ ಗೌರ್ಮೆಂಟ್ ಅವರು ಒಂದು ಡೇಟಾ ಹೇಳ್ತಾರೆ, 85% ನಮ್ಮ ದೇಶದಲ್ಲಿ ಇರತಕ್ಕಂಥ ಇಂಜಿನಿಯರಿಂಗ್ ಕಾಲೇಜು ಎಫಿಷಿಯನ್ಸಿ ಇಲ್ಲ ಅಂತ ಹೇಳ್ತಾರೆ, ಅಥವಾ ಔಟ್ಡೇಟೆಡ್ ಕರಿಕುಲಮ್ ಅನ್ನು ಟೀಚ್ ಮಾಡ್ತಿದ್ದಾರೆ ಅಂತ ಒಂದು ಸರ್ವೆ ಹೇಳುತ್ತೆ. ಅದರ ತಕ್ಕಂತೆ ಇವತ್ತು ಅನ್ಎಂಪ್ಲಾಯ್ಮೆಂಟ್ ರೇಟನ್ನು ನಾವು ನೋಡಿದ್ರೆ ಎಸ್ಪೆಷಲಿ ಇಂಜಿನಿಯರಿಂಗ್ ಕೋರ್ಸಲ್ಲಿ ಅನ್ಎಂಪ್ಲಾಯ್ಮೆಂಟ್ ರೇಟ್ ಜಾಸ್ತಿ ಇದೆ. ಕಾರಣ ಇಷ್ಟೇ, ಯಾಕೆಂದರೆ ಔಟ್ಪುಟ್ ಜಾಸ್ತಿ ಇದೆ, ಅದಕ್ಕೆ ತಕ್ಕಂತೆ ಸಮಾನವಾಗಿ ಉದ್ಯೋಗಗಳ ಸೃಷ್ಟಿ ಆಗ್ತಿಲ್ಲ. ಸೊ ಪ್ರತಿ ತಂದೆ ತಾಯಿಯ ಕನಸು ಏನು ಅಂತ ಹೇಳಿದ್ರೆ ಮಗ ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು. ಸೊ ಈ ಕ್ಷೇತ್ರದ ಮೇಲೆ ಇರತಕ್ಕಂಥ ಒತ್ತಡದಿಂದ ಏನಾಗ್ತದೆ, ಔಟ್ಪುಟ್ ಅಂತೂ ಬರ್ತಿದೆ ಬಟ್ ಕ್ವಾಲಿಟಿ ಬರ್ತಿಲ್ಲ. ಆದ್ದರಿಂದ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಕೋರ್ಸನ್ನಾಗಲಿ ಅಥವಾ ಯಾವುದೇ ಕೋರ್ಸನ್ನಾಗಲಿ ಆಯ್ಕೆ ಮಾಡ್ಕೋಬೇಕು ಅಂದರೆ ದಯವಿಟ್ಟು ನಿಮ್ಮ ಪ್ಯಾಷನನ್ನು ಫಾಲೋ ಮಾಡಿ. 4-6 ಜನ ಏನು ಮಾಡ್ತಿದ್ದಾರೆ ಅದು ಮುಖ್ಯ ಆಗೋದು ಬೇಡ, ನಿಮಗೆ ಆಸಕ್ತಿ ಏನಿದೆ ಅಂಥದ್ದನ್ನು ಆಯ್ಕೆ ಮಾಡಿಕೊಂಡ್ರೆ ಜೀವನದಲ್ಲಿ ಯಶಸ್ಸು ಸಿಗೋದಕ್ಕೆ ಭಾಳ ಅನುಕೂಲ ಆಗುತ್ತೆ. ರವಿ ಸರ್, ಆರ್ಟ್ಸ್ ಬಗ್ಗೆ ಚರ್ಚೆ ಮಾಡಿದ್ವಿ, ಸೈನ್ಸ್ ಬಗ್ಗೆ ಚರ್ಚೆ ಮಾಡಿದ್ವಿ, ಈಗ ಮತ್ತೊಂದು ಆಪ್ಷನ್ ಅಂದರೆ ಕಾಮರ್ಸ್ ವಿದ್ಯಾರ್ಥಿಗಳು ಪಿ ಯು ಸಿಯಲ್ಲಿ ಕಾಮರ್ಸ್ ತೆಗೆದುಕೊಂಡ್ರೆ ಮುಂದೆ ಅವರಿಗೆ ಇರುವಂತಹ ಆಯ್ಕೆಗಳು ಯಾವ್ಯಾವುದು? ಪಿ ಯು ಸಿ ಇಲ್ಲಿ ಕಾಮರ್ಸ್ ಮಾಡಿರತಕ್ಕಂಥ ವಿದ್ಯಾರ್ಥಿಗಳು ಅವರಿಗೂ ಭಾಳ ಸುಲಭವಾಗಿ ಎಲ್ರಿಗೂ ಸಿಗುವಂಥ ಬೆಸ್ಟ್ ಕಾಂಬಿನೇಷನ್ ಏನಂತ ಹೇಳಿದ್ರೆ ಬಿ ಕಾಮ್ ಮಾಡೋದು ಮತ್ತು ಬಿ ಬಿ ಎಂ ಮಾಡೋದು. ಸೊ ಕೆಲವು ಸಂದರ್ಭಗಳಲ್ಲಿ ಅಂದರೆ ಪಿ ಯು ಸಿ ಕಾಮರ್ಸಲ್ಲೇ ಮ್ಯಾಥ್ಸನ್ನು ಓದಿದ್ರೆ ವಿದ್ಯಾರ್ಥಿಗಳು ಅವರು ಬಿ ಸಿ ಎನ್ನು ಕೂಡ ಮಾಡಲಿಕ್ಕೆ ಅವಕಾಶ ಇದೆ, ಬಿ ಸಿ ಎ ಮಾಡೋದು ಕೂಡ ಅವಕಾಶ ಇದೆ. ಸೊ ಇದಲ್ಲದೆ ನೋಡಿ, ಬಿ ಕಾಮಲ್ಲಿ ಸಾಕಷ್ಟು ಆಪ್ಷನ್ಸ್ ಇದೆ. ಬಿ ಕಾಮ್ ಕಾಮನ್ ಇದೆ, ಬಿ ಕಾಮ್ ಟ್ಯಾಕ್ಸೇಷನ್ ಇದೆ, ಬಿ ಕಾಮ್ ಅಡ್ಮಿನಿಸ್ಟ್ರೇಷನ್ ಇದೆ. ಸೊ ಅದರಲ್ಲೂ ಕೂಡ ಸಾಕಷ್ಟು ಸ್ಪೆಷಲೈಸೇಷನ್ ಬಂದಿದೆ. ಸೊ ಹಾಗೆ ಬಿ ಬಿ ಎಂ ಅಲ್ಲೂ ಕೂಡ ಸಾಕಷ್ಟು ಕಾಂಬಿನೇಷನ್ಸ್ ಬಂದಿದೆ. ಬಟ್ ಕಾಮರ್ಸ್ ವಿದ್ಯಾರ್ಥಿಗಳು ಎಸ್ಪೆಷಲಿ ಗ್ರಾಮೀಣ ಭಾಗದಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳು ಮಿಸ್ ಮಾಡ್ಕೊಳ್ಳೋ ದೊಡ್ಡ ಅವಕಾಶ ಏನು ಅಂತ ಹೇಳಿದ್ರೆ ಕಾಮರ್ಸ್ ಲೈನಲ್ಲಿರೋ ಪ್ರೊಫೆಷನಲ್ ಕೋರ್ಸ್ಗಳು. ಈಗ ಉದಾಹರಣೆಗೆ ಸಿ ಎ, ಸಿ ಎಂ ಎ, ಸಿ ಎಸ್, ಸಿ ಎಫ್ ಎ ಥರದ ಕೋರ್ಸ್ಗಳು ಅವರಿಗೆ ಡಿಗ್ರಿ ಹಂತದ ಅಥವಾ ಡಿಗ್ರಿ ಮುಗಿದ ಮೇಲೇ ಗೊತ್ತಾಗೋದು ಯಾರು ಹೇಳಿದಾಗ. ಸೊ ಏನಾಗ್ತಿದೆ, ಇವತ್ತು ಯಾವುದೇ ಕ್ಷೇತ್ರವಾಗಲಿ ಕಾಮರ್ಸ್ನ ಅವಶ್ಯಕತೆ ಅಂತೂ ಇದ್ದೇ ಇದೆ, ಅದು ಯಾವುದೇ ಕ್ಷೇತ್ರವಾದರೂ ಆಗಲಿ. ಹಾಗಂಥೇಳಿ ಎಲ್ಲರೂ ಬಿ ಕಾಮನ್ನೇ ಮಾಡ್ಕೊಂಡು ಹೋದರೆ, ಎಲ್ಲರೂ ಬಿ ಬಿ ಎಂ ಅನ್ನು ಮಾಡಿಕೊಂಡ್ರೆ ಎಲ್ರಿಗೂ ಸೂಕ್ತವಾದಂಥ ಉದ್ಯೋಗದ ಅವಕಾಶ ಸಿಗದೇ ಇರ್ಬೋದು. ಅಥವಾ ಟ್ಯಾಲೆಂಟ್ ಇದ್ದರೂ ಸಹ ಅಂಡರ್ ಪರ್ಫಾರ್ಮ್ ಮಾಡುವಂಥ ಅಥವಾ ಕಡಿಮೆ ಅವ್ರ ಕೆಪಾಸಿಟಿಯನ್ನು ಬಳಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ಏನು ಮಾಡಬೇಕು ವಿದ್ಯಾರ್ಥಿಗಳು, ಹೆಚ್ಚಿನ
ಯಶಸ್ಸನ್ನು ಹೆಚ್ಚಿನ ಸಾಧನೆಯನ್ನು ಮಾಡಬೇಕು ಅಂತಿರೋರು, ಓದಲಿಕ್ಕೆ ಸಾಧ್ಯ ಇರೋರು ಸಿ ಎ ಕೋರ್ಸನ್ನು ಮಾಡಬೇಕು. ನೋಡಿ, ಈಗ ಸಿ ಎ ಕೋರ್ಸ್, ಸಿ ಎಮ್ ಎ ಕೋರ್ಸ್ ಬಗ್ಗೆ ಹೇಳೋದಾದರೆ, ಪಿ ಯು ಸಿ ಪಾಸಾದ ನಂತರ ಅವರು ಫೌಂಡೇಶನ್, ಸಿ ಎಗಾದರೆ ಸಿ ಎ ಸಿ ಪಿ ಟಿ ಅಂತ ಹೇಳ್ತೀವಿ, ಸಿ ಎಸ್ಗಾದರೆ ಸಿ ಎಸ್ ಫೌಂಡೇಶನ್ ಅಂತ ಹೇಳ್ತೀವಿ, ಸಿ ಎಮ್ ಎ ಆದರೆ ಸಿ ಎಮ್ ಎ ಫೌಂಡೇಶನ್ ಅಂತ ಹೇಳ್ತೀವಿ. ಪಿ ಯು ಸಿ ಪಾಸಾಗಿದ್ದರೆ ಸಾಕು, ಅವರು ಈ ಕೋರ್ಸನ್ನು ತಗೋಬೋದು. ಅದರಲ್ಲೂ ಸಿ ಎಸ್ ಕೋರ್ಸನ್ನು ತಗೊಂಡ್ರೆ ಬಿ ಕಾಮ್ ಬಿ ಬಿ ಎಂ ಮುಗಿಯುವ ಕೋರ್ಸಿನ ಜೊತೆಗೆ ಅವರು ಸಿ ಎಸ್ ಅನ್ನು ಮುಗಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಅಥವಾ ಸಿ ಎ ಕೋರ್ಸನ್ನು ತೆಗೆದುಕೊಂಡ್ರೆ ಅವರು ಅಟ್ಲೀಸ್ಟ್ ಸಿ ಎಸ್ ಸಿ ಪಿ ಟಿ ಮುಗಿಸಿ ಫಸ್ಟ್ ಇಯರ್ ಐ ಪಿ ಸಿ ಸಿಯನ್ನು ಮುಗಿಸಿರ್ಬೋದು. ಸಪೋಸ್ ಅವರು ಸಿ ಎಮ್ ಎನ ತಗೊಂಡ್ರೆ ಸಿ ಎಸ್ ಫೌಂಡೇಶನ್ನ ಮುಗಿಸಿ ಸಿ ಎಮ್ ಎ ಫಸ್ಟ್ ಇಯರ್ ಮುಗಿಸಿರ್ಬೋದು, ಅಂದರೆ ಫಸ್ಟ್ ಟು ಗ್ರೂಪ್ಸನ್ನು ಇಂಟರ್ಮೀಡಿಯೇಟ್ ಗ್ರೂಪನ್ನು ಮುಗಿಸಿರ್ಬೋದು. ನೋಡಿ, ಬರೀ ಬಿ ಕಾಮ್ ಮಾಡಿಕೊಂಡು ಬಿ ಬಿ ಎಂ ಮಾಡಿಕೊಂಡು ಆಚೆ ಬರೋದ್ರದಕ್ಕಿಂತ ಒಂದು ಪ್ರೊಫೆಷ್ನಲ್ ಕೋರ್ಸನ್ನು ಜೊತೇಲಿ ಇಟ್ಕೊಂಡ್ರೆ ನಿಮ್ಮ ಆ ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಅವರಿಗೆ ಉಜ್ವಲವಾದಂಥ ಒಂದು ಅವಕಾಶಗಳು ಸಿಗುತ್ತೆ. ಈ ಅಂಶವನ್ನು ಗಮನದಲ್ಲಿಟ್ಕೊಂಡು ಬಿ ಕಾಮ್ ಬಿ ಬಿ ಎಂ ಸೇರ್ಕೋಬೇಕಾದ್ರೇ ಅವರು ಒಂದು ಪ್ರೊಫೆಷ್ನಲ್ ಕೋರ್ಸನ್ನು ಆಯ್ಕೆ ಮಾಡಿಕೊಂಡು ಆ ಕ್ಷೇತ್ರದಲ್ಲಿ ಅಧ್ಯಯನ ಮಾಡೋದು ಭಾಳ ಸೂಕ್ತ. ಇದು ಅಡ್ವಾಂಟೇಜ್ ಯಾಕಾಗುತ್ತೆ ಅಂದರೆ, ನೋಡಿ, ಸಿ ಎ ಸಿ ಎಮ್ ಎ ಸಿ ಎಸ್ ಅಲ್ಲಿ ಇರೋ ಸಬ್ಜೆಕ್ಟ್ಸೇ ಬಿ ಬಿ ಎಂ ಬಿ ಕಾಮ್ ಅಲ್ಲಿ ಇರೋದು. ತುಂಬ ಜನ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ, ಇವತ್ತು ಯೂನಿವರ್ಸಿಟಿಯವರು ಸಿಲೆಬಸ್ಗಳನ್ನು ಫ್ರೇಮ್ ಮಾಡಬೇಕಾದ್ರೆ ಸಿ ಎ ಸಿ ಎಮ್ ಎ ಸಿ ಎಸ್ ಕೋರ್ಸನ್ನು ಕಂಟೆಂಟ್ಸ್ಗಳನ್ನು ಇಟ್ಕೊಂಡೇ ಸಿಲೆಬಸ್ ಮಾಡಿರ್ತಾರೆ. ಸೊ ಸ್ವಲ್ಪ ಪ್ರಯತ್ನ ಮಾಡಿದ್ರೆ, ಅಂದರೆ ಬಿ ಕಾಮ್ ಬಿ ಬಿ ಎಮ್ಮನ್ನು ಓದುವಂಥ ಸಬ್ಜೆಕ್ಟ್ಸ್ಗಳನ್ನೇ ಓದಿ ಅವ್ರು ಈಸಿಯಾಗಿ ಸಿ ಎ ಸಿ ಎಸ್ ಅಥವಾ ಸಿ ಎಮ್ ಎನ್ನ ಪಾಸ್ ಮಾಡಲಿಕ್ಕೆ ಅವಕಾಶ ಇದೆ. ಮತ್ತು ಕಾಮರ್ಸ್ ಕ್ಷೇತ್ರದ ಬಗ್ಗೆ ಹೇಳೋದಾದರೆ, ಪಿ ಯು ಸಿ ಮಾಡಿರುವಂಥ ವಿದ್ಯಾರ್ಥಿಗಳು ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ ಬೇಕಾದ್ರೂ, ಅದು ಎಸ್ ಎಲ್ ಸಿ ನಂತರನೂ ಮಾಡ್ಬೋದು, ಬಟ್ ಕಾಮರ್ಸ್ ಲೈನಿಗೆ ಬರಬೇಕು ಅಂತಿದ್ರೆ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ ಮಾಡ್ಬೋದು. ಮತ್ತೆ ಎನ್ ಸಿ ಎಫ್ ಎಂ ಅಂತ ಹೇಳಿ ಒಂದು ಇನ್ಸ್ಟಿಟ್ಯೂಟ್ ಇದೆ. ಸೊ ಎನ್ ಸಿ ಎಫ್ ಎಂ ಅವರು ಪಿ ಯು ಸಿ ಕ್ವಾಲಿಫಿಕೇಶನ್ ಮೇಲೆ ಸಾಕಷ್ಟು ಸರ್ಟಿಫಿಕೇಟ್ ಮತ್ತು ಡಿಪ್ಲೊಮಾ ಕೋರ್ಸಸ್ಗಳನ್ನು ಮಾಡ್ತಾರೆ. ಇದು ಎಸ್ಪೆಷಲಿ ಮ್ಯೂಚುವಲ್ ಫಂಡಲ್ಲಿ ವರ್ಕ್ ಮಾಡಲಿಕ್ಕೆ, ಸ್ಟಾಕ್ ಬ್ರೋಕಿಂಗ್ ಕಂಪ್ನಿಗಳಲ್ಲಿ ವರ್ಕ್ ಮಾಡಲಿಕ್ಕೆ, ಸೊ ಕ್ಯಾಪಿಟಲ್ ಮಾರ್ಕೆಟಲ್ಲಿ ವರ್ಕ್ ಮಾಡಲಿಕ್ಕೆ ಅನುಕೂಲ ಆಗುವಂಥ ಸರ್ಟಿಫಿಕೇಟ್ ಕೋರ್ಸ್ಗಳಾಗಿರುತ್ತೆ. ಸೊ ಯಾರು ಪಿ ಯು ಸಿ ನಂತರ ಈ ಬಿ ಕಾಮ್ ಬಿ ಬಿ ಎಂ ಬಿ ಸಿ ಎ ಬೇಡ ಅಂತ ಹೇಳ್ತಾರೆ, ಅವರು ಈ ಥರದ ಸರ್ಟಿಫಿಕೇಟ್ ಮತ್ತು ಡಿಪ್ಲೊಮಾ ಕೋರ್ಸ್ಗಳನ್ನು ಮಾಡಿಕೊಂಡು ಸಹ ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ. ಮತ್ತು ಸಿ ಎ ಇನ್ಸ್ಟಿಟ್ಯೂಟ್ ಅವರು ಐ ಸಿ ಎ ಅವರು ಕೂಡ ಸಾಕಷ್ಟು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಮಾಡ್ತಾರೆ ಪಿ ಯು ಸಿ ಕ್ವಾಲಿಫಿಕೇಷನ್ಗೆ, ಪಿ ಯು ಸಿ ಪಾಸ್ ಆದವರಿಗೆ. ಸೊ ಯಾರು ಆಗಲೇ ಹೇಳಿದಾಗೆ ರೆಗ್ಯುಲರ್ ಡಿಗ್ರಿಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂಥ ಕಾಮರ್ಸ್ ವಿದ್ಯಾರ್ಥಿಗಳು ಈ ಥರದ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ತೆಗೆದುಕೊಂಡಾಗ ಅವರಿಗೆ ಉದ್ಯೋಗದ ಅವಕಾಶಗಳು ಜಾಸ್ತಿ ಆಗುತ್ತೆ. ಸರ್, ಈಗ ಬ್ಯಾಂಕಿಂಗ್ ಸೆಕ್ಟರ್ಗೆ ಹೋಗಬೇಕು ಅಂತಂದರೆ ಯಾವ ಪದವಿನ ಮಾಡಬೇಕಾಗುತ್ತೆ? ಆ ಬ್ಯಾಂಕಿಂಗ್ ಸೆಕ್ಟರ್ಗೆ ಹೋಗಬೇಕು ಅಂತ ಹೇಳಿದ್ರೆ ಯಾವ ಡಿಗ್ರಿಯನ್ನು ಮಾಡಿದರೂ ಸಹ ಹೋಗ್ಬೋದು. ನೋಡಿ, ಬ್ಯಾಂಕಿಂಗ್ ಎಕ್ಸಾಮ್ ಪ್ಯಾಟರ್ನ್ ನೋಡೋದಾದರೆ ಐ ಬಿ ಪಿ ಎಸ್ ಎಕ್ಸಾಮಿನೇಷನ್ ಇದೆ, ಎಸ್ ಬಿ ಐ ಎಕ್ಸಾಮಿನೇಷನ್ ಇದೆ, ಕ್ಲರ್ಕ್ ಮತ್ತು ಪ್ರೊಬೇಷನರಿ ಆಫೀಸರ್ ಮಾಡ್ತಾರೆ. ಸೊ ಇದರಲ್ಲಿ ಯೂಶುವಲ್ ಆಗಿ 5 ಕಂಟೆಂಟ್ ಇರುತ್ತೆ. ಒಂದು ಇಂಗ್ಲೀಷು, ಒಂದು ಕಂಪ್ಯೂಟರ್ ಅವೇರ್ನೆಸ್ಸು, ದೆನ್ ನ್ಯೂಮರಿಕಲ್ ಎಬಿಲಿಟಿ ಇರುತ್ತೆ, ದೆನ್ ರೀಸನಿಂಗ್ ಎಬಿಲಿಟಿ ಇರುತ್ತೆ, ದೆನ್ ಜನರಲ್ ಅವೇರ್ನೆಸ್ ಇರುತ್ತೆ. ಸೊ ಇದಿಷ್ಟು ಕೂಡ ಎಲ್ಲ ಪದವಿ ಶಿಕ್ಷಣ ಪಡೆದಿರತಕ್ಕಂಥ ವಿದ್ಯಾರ್ಥಿಗಳಿಗೂ ಎಲ್ಲ ಪದವಿಯಲ್ಲೂ ಇರತಕ್ಕಂಥದ್ದು. ಈಗ ಉದಾಹರಣೆಗೆ ನೀವು ಕಾಮರ್ಸನ್ನು ತೆಗೆದುಕೊಂಡ್ರೆ ನ್ಯೂ ನಂಬರ್ ಎಬಿಲಿಟಿ ಇರುತ್ತೆ, ರೀಸನಿಂಗ್ ಎಬಿಲಿಟಿ ಅವರು ಬಿ ಬಿ ಎಂ ಬಿ ಕಾಮಲ್ಲಿ ಓದ್ತಾರೆ. ಸೈನ್ಸ್ ವಿದ್ಯಾರ್ಥಿಗಳು ಸಹ ಅವ್ರಿಗೆ ಮ್ಯಾಥ್ಸಲ್ಲಿ ಸ್ಟ್ರಾಂಗ್ ಇದ್ದೇ ಇರ್ತಾರೆ, ಇಂಗ್ಲೀಷಲ್ಲಿ ಅವ್ರಿಗೆ ಒಳ್ಳೆ ನಾಲೆಜ್ ಇರುತ್ತೆ. ಸೊ ಯಾವುದೇ ಪದವಿಯನ್ನು ಮಾಡಿದರೂ ಸಹ ಬ್ಯಾಂಕಲ್ಲಿ ಹೋಗ್ಬೋದು. ಎಸ್ಪೆಷಲಿ ಸೈನ್ಸ್ ಮತ್ತು ಬಿ ಬಿ ಎಂ ಬಿ ಕಾಮ್ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅಡ್ವಾಂಟೇಜ್ ಜಾಸ್ತಿ. ಒಂದು ಕರೆ ಇದೆ ಸರ್, ಮಾತಾಡ್ಬೋದು. ಹಲೋ ಹಲೋ, ಹಾಂ ನಮಸ್ತೆ ಅಮ್ಮ. ಹಾಂ ಮೇಡಮ್ ನಮಸ್ತೆ, ನನ್ನ ಹೆಸರು ನೇತ್ರಾವತಿ ಅಂತ. ನೇತ್ರಾವತಿ ಎಲ್ಲಿಂದ ಮಾತಾಡ್ತಾ ಇರೋದು? ಮೇಡಮ್ ಮದ್ದೂರ್ ಹತ್ರ ಹೊಡಾಗಟ್ಟದಿಂದ ಕರೆ ಮಾಡ್ತಿದ್ದೀನಿ. ಹಾಂ ನೇತ್ರಾವತಿ, ನಿಮ್ಮ ಪ್ರಶ್ನೆಯನ್ನ ಏನಿದ್ರು ಕೇಳಿ, ರವಿಕುಮಾರ್ ಅವರಿದ್ದಾರೆ, ನಿಮ್ಮ ಪ್ರಶ್ನೆಗೆ ಉತ್ತರವನ್ನ ಕೊಡ್ತಾರೆ. ಹಾಂ ಮೇಡಮ್. ಸರ್ ನಮಸ್ತೆ. ನಮಸ್ತೆ ಮೇಡಮ್, ಹೇಳಿ. ಸರ್ ನಂದು ಎಸ್ ಎಸ್ ಎಲ್ ಸಿ ನಲ್ಲಿ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದೀನಿ. ಕಂಗ್ರಾಚುಲೇಷನ್ ಸರ್. ನಾನು ಲೆಕ್ಚರರ್ ಆಗ್ಬೇಕಂದ್ರೆ ಮುಂದೆ ಯಾವ ಕೋರ್ಸ್ ತಗೊಂಡು ಓದಿದ್ರೆ ಅನುಕೂಲ ಆಗುತ್ತೆ ಅಂತ ಹೇಳಿ ಸರ್. ಯಾವ ಸಬ್ಜೆಕ್ಟ್ ಅಲ್ಲಿ ಲೆಕ್ಚರರ್ ಆಗ್ಬೇಕು ಅಂತಿದ್ದೀರಾ ಸರ್? ಕನ್ನಡದಲ್ಲಿ. ಕನ್ನಡದಲ್ಲಿ, ಸಣ್ಣ ಕ್ಲಾರಿಫಿಕೇಶನ್, ಪಿ ಯು ಕಾಲೇಜ್ ಅಲ್ಲಿ ಲೆಕ್ಚರ್ ಆಗ್ಬೇಕು ಅಂತಿದ್ದೀರಾ, ಡಿಗ್ರಿ ಕಾಲೇಜ್ ಅಲ್ಲಿ ಲೆಕ್ಚರ್ ಆಗ್ಬೇಕು ಅಂತಿದ್ದೀರಾ ಸರ್? ಪಿ ಯು ಕಾಲೇಜ್. ಪಿ ಯು ಕಾಲೇಜ್ ಹಾಗಿದ್ರೆ ನೀವು ಪಿ ಯು ಸಿ ಅನ್ನ ಆರ್ಟ್ಸ್ ತೆಗೆದುಕೊಳ್ಳಿ, ಅದರಲ್ಲಿ ಕನ್ನಡ ಮೇಜರ್ ತಗೊಳ್ಳಿ. ನಂತರ ಬಿ ಎನ್ನು ಸಹ ನೀವು ಕನ್ನಡ ಮೇಜರ್ ತೆಗೆದುಕೊಳ್ಳಿ, ಎಂ ಎ ಅನ್ನು ಕೂಡ ಕನ್ನಡ ಮೇಜರ್ ತಗೊಳ್ಳಿ. ಇದ್ರ ಜೊತೆಗೆ ನೀವು ಬಿ ಎಡ್ ಮಾಡ್ಕೋಬೇಕಾಗತ್ತೆ.
ಈಗ ಆಲ್ರೆಡಿ ನಿಮಗೂ ಗೊತ್ತಿರಬಹುದು ಬಿ ಎನೆ ಬಿ ಎ ಬಿ ಎಡ್ ಒಂದು ಇದು ಏನು ಬಿ ಎಡ್ ಇಂಟಿಗ್ರೇಟೆಡ್ ಕೋರ್ಸ್ ಬರ್ತಾ ಇದೆ ಸೊ 4 ವರ್ಷದಲ್ಲಿ ಬಿ ಎ ಬಿ ಎಡ್ ಮಾಡ್ಕೊಳ್ಳುವಂತ ಅವಕಾಶ ಇದೆ ಸೊ ನೀವು ಬಿ ಎ ಬಿ ಎಡ್ ಮುಗಿಸ್ಕೊಂಡು ನಂತರ ಎಂ ಎ ಇನ್ ಕನ್ನಡ ಮೇಜರ್ ಮಾಡಿದ್ರೆ ನೀವು ಕರ್ನಾಟಕ ಸರ್ಕಾರ ನಿಮಗೆ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾರೆ ಕನ್ನಡ ಲೆಕ್ಚರರ್ ಇದಕ್ಕೆ ನೀವು ಅದನ್ನು ಪಾಸ್ ಮಾಡಿಕೊಂಡು ನೀವು ಕನ್ನಡ ಲೆಕ್ಚರರ್ ಆಗ್ಬೋದು ಸಪೋಸ್ ನೀವು ಡಿಗ್ರಿ ಕಾಲೇಜ್ ಹೋಗಬೇಕು ಅಂತ ಹೇಳಿದ್ರೆ ಸದ್ಯಕ್ಕೆ ಬಿ ಎಡ್ನ ಅವಶ್ಯಕತೆ ಇಲ್ಲ ನೀವು ಬಿ ಎ ಕನ್ನಡ ಮೇಜರ್ ಮಾಡಿರಬೇಕು ಎಮ್ ಎ ಕನ್ನಡ ಮೇಜರ್ ಮಾಡಿರಬೇಕು ನೆಟ್ ಸೆಲೆಕ್ಟ್ ಅಂತ ಹೇಳಿ ಒಂದು ಎಕ್ಸಾಮಿನೇಷನ್ ಇದೆ ಅಥವಾ ನೀವು ಪಿ ಎಚ್ ಡಿಯನ್ನು ಮಾಡ್ಕೋಬೇಕು ಸೊ ಈ ಮೂರು ಆಯ್ಕೆಗಳಲ್ಲಿ ಯಾವ್ದಾದ್ರು ಒಂದನ್ನು ಮಾಡ್ಕೊಂಡು ನೀವು ಓದಿ ಕಂಪ್ಲೀಟ್ ಮಾಡ್ಕೊಂಡ್ರೆ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಇರುತ್ತೆ ಈ ಪರೀಕ್ಷೆಗಳಲ್ಲಿ ಮಾರ್ಕ್ಸ್ನ ಜಾಸ್ತಿ ತಗೊಳ್ಳೋಕೆ ಏನಾದ್ರೂ ಟಿಪ್ಸ್ ಇದ್ರೆ ಹೇಳ್ತೀರಾ ಸರ್ ಖಂಡಿತ ನಮ್ಮ ಹಲವಾರು ಕಾರ್ಯಕ್ರಮಗಳಲ್ಲಿ ನಾವು ಇದನ್ನ ಸಾಕಷ್ಟು ಚರ್ಚೆ ಮಾಡಿದ್ದೀವಿ ಯೂಟ್ಯೂಬ್ ನಲ್ಲಿ ನಮ್ದು ಎಲ್ಲ ವಿಡಿಯೋಗಳಿದೆ ಸ್ವರ್ಣ ಟಿವಿ ಅವರದು ಯೂಟ್ಯೂಬ್ ಅಲ್ಲಿ ವಿಕಸನ ಕಾರ್ಯಕ್ರಮದ ಈಗ ಆಲ್ರೆಡಿ ಇದು 6ನೇ ಸಂಚಿಕೆ ಎಲ್ಲ 5 ಸಂಚಿಕೆಗಳಲ್ಲೂ ಇದ್ರ ಬಗ್ಗೆನೇ ನಾವು ಚರ್ಚೆ ಮಾಡಿರೋದು ದಯವಿಟ್ಟು ನೀವು ಯೂಟ್ಯೂಬ್ ನಲ್ಲಿ ಇರತಕ್ಕಂಥ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಎಲ್ಲ ಮಾಹಿತಿ ಸಿಗುತ್ತೆ ಹಾ ಸರ್ ಖಂಡಿತ ನೋಡ್ತೀನಿ ಥ್ಯಾಂಕ್ ಯು ಮೇಡಮ್ ವೀಕ್ಷಕರೇ ರವಿಕುಮಾರ್ ಅವರು ಹೇಳ್ದಾಗೆ ಸ್ವರ್ಣ ವಾಹಿನಿಯ ವಿಕಸನ ಸಂಚಿಕೆ ಇದು 6ನೇ ಸಂಚಿಕೆ ನಡೀತಾ ಇರೋದು ಕಳೆದ ಸಂಚಿಕೆಗಳನ್ನು ನೀವು ನೋಡಬೇಕಾದ್ರೆ ಯೂಟ್ಯೂಬ್ಗೆ ಹೋಗಿ ಸ್ವರ್ಣ ಟಿ ವಿ ಅಂತ ನೀವು ಟೈಪ್ ಮಾಡಿದ್ರೆ ಅಲ್ಲಿ ನಮ್ಮ ಸ್ವರ್ಣ ಟಿ ವಿ ಅಪ್ಡೇಟ್ ಮಾಡಿರುವಂತಹ ಹಲವಾರು ಕಾರ್ಯಕ್ರಮಗಳನ್ನು ನೀವು ನೋಡಬಹುದು ಹಾಗೆಯೇ ನೀವು ಸಬ್ಸ್ಕ್ರೈಬ್ ಕೂಡ ಆದರೆ ನಾವು ಏನೇನು ಅಪ್ಡೇಟ್ ಮಾಡ್ತಾ ಇರ್ತೀವಿ ಆ ಎಲ್ಲ ಕಾರ್ಯಕ್ರಮಗಳು ನಿಮಗೆ ಅಪ್ಡೇಟ್ ಆಗ್ತಾ ಇರುತ್ತೆ ಅನ್ನುವಂಥದ್ದು ರವಿಕುಮಾರ್ ಸರ್ ಈಗ ಪಿ ಯು ಸಿ ಕಾಮರ್ಸ್ ಬಗ್ಗೆ ನಾವು ಮಾತಾಡಿದ್ವಿ ಈಗ ಬ್ಯಾಂಕಿಂಗ್ ಸೆಕ್ಟರ್ ಬಗ್ಗೆ ಮಾತಾಡಿದ್ವಿ ಈಗ ನನಗೆ ಒಂದು ಒಬ್ಬರು ವಿದ್ಯಾರ್ಥಿ ಕೇಳಿದ್ರು ಈಗ ಬಿ ಎಸ್ ಸಿ ಅಗ್ರಿಕಲ್ಚರ್ ಅನ್ನುವಂಥದ್ದು ಒಂದು ಕೋರ್ಸ್ ಇದೆ ಅದನ್ನು ಮಾಡಿಕೊಂಡ್ರೆ ತುಂಬ ವಿಪುಲವಾದ ಅವಕಾಶಗಳಿದೆ ಅಂತ ಈ ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡೋದಕ್ಕೆ ಏನು ಯಾವ ಕಾಂಬಿನೇಷನ್ ಇರಬೇಕು ಸರ್ ಬಿ ಎಸ್ ಸಿ ಅಗ್ರಿಕಲ್ಚರ್ ಪಿ ಯು ಸಿ ಸೈನ್ಸ್ ಮಾಡಿರುವಂಥ ಯಾವುದೇ ವಿದ್ಯಾರ್ಥಿ ಇದನ್ನು ಮಾಡ್ಬೋದು ಪಿ ಸಿ ಬಿ ಕಾಂಬಿನೇಷನ್ ಓದಿ ಬಯಾಲಜಿ ಓದಿರ್ಬೇಕಾಗುತ್ತೆ ಸೊ ಅವ್ರಿಗೆ ಒಂದು ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಇರುತ್ತೆ ಎಂಟ್ರೆನ್ಸ್ ಎಕ್ಸಾಮ್ನಲ್ಲಿ ಯಾರು ಒಳ್ಳೆ ರ್ಯಾಂಕಲ್ಲಿ ಬರ್ತಾರೆ ಅವರಿಗೆ ಕರ್ನಾಟಕದಲ್ಲಿ 4-5 ಕಾಲೇಜ್ಗಳಿದೆ ಅಲ್ಲಿ ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡಲಿಕ್ಕೆ ಅವಕಾಶ ಇದೆ ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡಿದವರು ನಂತರ ಎಮ್ ಎಸ್ ಸಿ ಅಗ್ರಿಕಲ್ಚರ್ ಮಾಡ್ಬೋದು ಸೊ ಇದರಲ್ಲಿ ಎಷ್ಟು ಅವಕಾಶ ಇದೆ ಅಂತ ಹೇಳಿದ್ರೆ ನನಗೆ ಗೊತ್ತಿರೋ ಹಾಗೆ ಪಿ ಜಿ ಮಾಡಿಕೊಂಡ ಕೆಲವೇ ವರ್ಷಗಳಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರುವಂಥ ಸಾಕಷ್ಟು ಉದಾಹರಣೆಗಳಿವೆ ಸೈಂಟಿಸ್ಟ್ಗಳಾಗಿ ವರ್ಕ್ ಮಾಡ್ತಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳಿದೆ ಮತ್ತು ಒಂದು ದೊಡ್ಡ ಸ್ಕೋಪ್ ಏನಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಇವತ್ತಿಗೂ ಸಹ 65%ಕ್ಕಿಂತ ಹೆಚ್ಚು ನಾವು ಅಗ್ರಿಕಲ್ಚರ್ನೇ ಮಾಡ್ತಾ ಆ ವಿಷಯದಲ್ಲಿ ಏನೇ ಅನ್ವೇಷಣೆ ಆದರೂ ಸಹ ಅನ್ವೇಷಣೆ ಅವಶ್ಯಕತೆಯೂ ಇದೆ ಅವಕಾಶ ಸೊ ಬಿ ಎಸ್ ಸಿ ಅಗ್ರಿಕಲ್ಚರ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಕೋರ್ಸ್ ಈಗ ಆಲ್ರೆಡಿ ಸಿ ಇ ಟಿ ಕೋರ್ಸ್ ಎಕ್ಸಾಮ್ ಕೂಡ ಮುಗಿದಿದೆ ಅದಕ್ಕೆ ಸೊ ಯಾರ್ಯಾರು ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡಬೇಕು ಅಂತಿದ್ದೀರಾ ಇದನ್ನು ಕನ್ಸಿಡರ್ ಮಾಡ್ಬೋದು ಮತ್ತೆ ಇನ್ನೊಂದು ಅಂಶ ನಾನು ಆಗಲೇ ಹೇಳಲಿಕ್ಕೆ ಮರ್ತ್ಬಿಟ್ಟೆ ಸೊ ಈ ಸೈನ್ಸ್ ಓದಿರೋರಿಗೆ ಇನ್ನೊಂದು ದೊಡ್ಡ ಅವಕಾಶ ಏನಿದೆ ಅಂತ ಹೇಳಿದ್ರೆ ಈ ಫಾರ್ಮಸಿ ಕ್ಷೇತ್ರದಲ್ಲಿ ಅವಕಾಶ ಸೊ 2 ವರ್ಷದ ಡಿ ಫಾರ್ಮಾ ಕೋರ್ಸ್ ಇದೆ 3-4 ವರ್ಷದ ಬಿ ಫಾರ್ಮಾ ಕೋರ್ಸ್ ಇದೆ ಹಾಗೆ ಈಗ ಹೊಸದಾಗಿ ಇತ್ತೀಚೆಗೆ ಬರ್ತಾ ಟ್ರೆಂಡ್ ಇರತಕ್ಕಂಥ ಫಾರ್ಮಾ ಡಿ ಅಂತ ಒಂದು ಕೋರ್ಸ್ ಇದೆ ಅದು 6 ವರ್ಷದ್ದು ಹೇಗೆ ಡಾಕ್ಟ್ರೇಟ್ ಕೊಡ್ತಾರೆ ಎಂ ಬಿ ಬಿ ಎಸ್ ಮಾಡಿದ್ರೆ ಹಾಗೆ ಫಾರ್ಮಾ ಡಿ ಮಾಡಿದ್ರೆ ಅವರನ್ನ ಡಾಕ್ಟರ್ ಅಂತ ಕನ್ಸಿಡರ್ ಮಾಡ್ತಾರೆ ಸೊ ಈ ಕ್ಷೇತ್ರದಲ್ಲೂ ಸಾಕಷ್ಟು ಅವಕಾಶ ಇದೆ ನೀವು ಖಾಸಗಿ ಏನೋ ಆಸ್ಪತ್ರೆಗಳಲ್ಲಿ ಬೇಕಾದರೂ ಕೆಲಸ ಮಾಡ್ಬೋದು ಸರ್ಕಾರಿ ಕ್ಷೇತ್ರದಲ್ಲೂ ಕೆಲಸ ಮಾಡ್ಬೋದು ಅಥವಾ ವೈಯಕ್ತಿಕವಾಗಿ ಸ್ವಂತ ಉದ್ದಿಮೆಯನ್ನು ಕೂಡ ಪ್ರಾರಂಭ ಮಾಡಬಹುದು ಅದೇ ರೀತಿ ಬಿ ಎಸ್ ಸಿ ನರ್ಸಿಂಗ್ ಅಂತ ಬಿ ಎಸ್ ಸಿ ನರ್ಸಿಂಗ್ ಇದೆ ಲ್ಯಾಬ್ ಟೆಕ್ನಿಷಿಯನ್ ಕೋರ್ಸ್ಗಳಿದೆ ಸೊ ಸಾಕಷ್ಟು ಅವಕಾಶಗಳಿರೋದನ್ನ ಕಾಣ್ತೀವಿ ಸರ್ ಈಗ ಪಿ ಯು ಸಿ ಅಲ್ಲದೇ ಎಸ್ ಎಸ್ ಎಲ್ ಸಿ ನಂತರ ಡಿಪ್ಲೊಮೊ ಮಾಡಿದಂತಹ ವಿದ್ಯಾರ್ಥಿಗಳು ಅನೇಕ ಜನ ಇರ್ತಾರೆ ಅವರಿಗೆ ಇರುವಂತಹ ಅವಕಾಶಗಳು ಯಾವ್ಯಾವುದು ಪಿ ಯು ಸಿ ನಂತರ ಡಿಪ್ಲೊಮೋ ಮಾಡೋದು ಬಹಳ ಉತ್ತಮವಾದ ಆಯ್ಕೆ ಯಾರಿಗೆ ಇಂಜಿನಿಯರಿಂಗ್ ಹೋಗ್ಲಿಕ್ಕೆ ಆಗಲ್ಲ ಸೊ ಅಂಥವರು ಆ ಡಿಪ್ಲೊಮೋ ಕೋರ್ಸನ್ನು ಆಯ್ಕೆ ಮಾಡ್ಕೋಬಹುದು ಸೊ ಡಿಪ್ಲೊಮೋ ಕೋರ್ಸನ್ನು ಆಯ್ಕೆ ಮಾಡಿಕೊಂಡ್ರು ಮಾಡಿದವ್ರಿಗೂ ಸಹ ಇವತ್ತು ಕೈಗಾರಿಕೆಗಳಲ್ಲಿ ಸಾಕಷ್ಟು ಉದ್ಯೋಗದ ಅವಕಾಶಗಳಿದೆ ಸೊ ಅದು ಮೆಕ್ಯಾನಿಕಲ್ ಆಗಿರ್ಬೋದು ಆಟೋಮೊಬೈಲ್ ಆಗಿರ್ಬೋದು ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು ಮೆಕ್ಯಾಟ್ರಾನಿಕ್ಸ್ ಆಗಿರ್ಬೋದು ಸೊ ಈ ಥರದ ಸಾಕಷ್ಟು ಅವಕಾಶಗಳಿದೆ ಸೊ ಇದನ್ನು ಎಸ್ ಎಸ್ ಎಲ್ ಸಿ ಬೇಸಿಸ್ ಮೇಲೆ ಬೇಕಾದರೂ ಮಾಡ್ಬೋದು ಪಿ ಯು ಸಿ ಬೇಸಿಸ್ ಮೇಲೆ ಬೇಕಾದರೂ ಮಾಡ್ಬೋದು ಬಟ್ ಪಿ ಯು ಸಿ ಮಾಡಿರುವಂಥ ವಿದ್ಯಾರ್ಥಿಗಳಿಗೆ ಅಡ್ವಾಂಟೇಜ್ ಏನಾಗುತ್ತೆ ಅಂದರೆ ಅವ್ರಿಗೆ ಈಗ ಆಲ್ರೆಡಿ ಸೈನ್ಸು ಮ್ಯಾಥ್ಸ್
ಸೈನ್ಸು ಈ ಸಬ್ಜೆಕ್ಟ್ಗಳ ಅನುಭವ ಇರೋದ್ರಿಂದ ಅವ್ರು ಬಹಳ ಸುಲಭವಾಗಿ ಡಿಪ್ಲೊಮಾ ಕೋರ್ಸ್ ಅನ್ನು ಪಾಸ್ ಮಾಡ್ಕೋಬಹುದು. ಸಾಕಷ್ಟು ಉದ್ಯೋಗ ಅವಕಾಶಗಳು ಕೂಡ ಇದೆ. ಸರ್, ಈಗ ಐ ಟಿ ಐ ಅದೆಲ್ಲ ಇರುತ್ತಲ್ಲ, ಯೂಶಲಿ ಏನಾಗುತ್ತೆ ಪಿ ಯು ಸಿ ಮಾಡಿರೋರು ಐ ಟಿ ಐ ಕೋರ್ಸ್ ಪ್ರಿಫರ್ ಮಾಡಲ್ಲ, ಯಾಕಂದ್ರೆ ಐ ಟಿ ಐ ಕೋರ್ಸ್ ಪಿ ಯು ಸಿಗೆ ಈಕ್ವಲೆಂಟ್ ಕೋರ್ಸ್, ಸಮಾನ ಕೋರ್ಸ್ ಆಗಿರೋದ್ರಿಂದ. ಬಟ್ ಯಾರಿಗಾದ್ರೂ ಮಾಡಲೇಬೇಕು ಅನ್ನೋ ಒಂದು ಜರೂರು ಇದ್ದಾಗ ಮಾಡ್ಕೋಬಹುದು. ಸರ್, ಒಂದು ಕರೆ ಇದೆ. ಹಲೋ ಹಲೋ, ಓಕೆ, ಥ್ಯಾಂಕ್ ಯು. ರಾಂಗ್ ಕಾಲ್. ಸೊ ಪಿ ಯು ಸಿ ಮಾಡಿದ ನಂತರ ಉದ್ಯೋಗಕ್ಕೆ ಹೋಗ್ಬೇಕು ಅಂತೇಳೋರು ಎಸ್ ಎಸ್ ಸಿ ಎಕ್ಸಾಮಿನೇಷನ್ ಸಿಗುತ್ತೆ ಅವರಿಗೆ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅವರು ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾರೆ. ಸೊ ಅದರಲ್ಲಿ ಎಸ್ ಎಸ್ ಎಲ್ ಸಿ ಬೇಸಿಸ್ ಮೇಲೂ ಕೂಡ ಇದೆ, ಪಿ ಯು ಸಿ ಬೇಸಿಸ್ ಮೇಲೂ ಕೂಡ ಇದೆ. ಪ್ರತಿ ವರ್ಷ ಸಾವಿರಾರು ಉದ್ಯೋಗಗಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಥ್ರೂ ಅವರನ್ನು ಆಯ್ಕೆ ಮಾಡ್ಕೋತಾರೆ. ಇನ್ನು ಕರ್ನಾಟಕದ ಮಟ್ಟಿಗೆ ಹೇಳೋದಾದರೆ ಗ್ರಾಮ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಹಲವಾರು ಉದ್ಯೋಗಗಳಿಗೆ ಅವರು ಅಪ್ಲೈ ಮಾಡ್ಕೋಬಹುದು. ಮತ್ತೆ ಕೆಲವು ಸಂದರ್ಭಗಳಲ್ಲಿ ಕರ್ನಾಟಕ ಸರ್ಕಾರ ಕೂಡ ಪಿ ಯು ಸಿ ವಿದ್ಯಾಭ್ಯಾಸದ ಆಧಾರದ ಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಥ್ರೂ ಹಲವಾರು ಹುದ್ದೆಗಳನ್ನು ಆಯ್ಕೆ ಮಾಡ್ಕೋತಾರೆ. ಸೊ ಆ ಎಲ್ಲ ಅವಕಾಶಗಳು ಅವರಿಗೆ ಸಿಗುತ್ತೆ. ಸಪೋಸ್ ಅವರು ಖಾಸಗಿ ಕ್ಷೇತ್ರಗಳಿಗೆ ಹೋಗಬೇಕು ಅಂತಿದ್ರೆ ಅಥವಾ ಬಿಸ್ನೆಸ್ ಮಾಡಬೇಕು ಅನ್ನೋ ಆಸಕ್ತಿ ಇದ್ರೆ ಪಿ ಯು ಸಿ ನಂತರ ಈ ಹಲವಾರು ಸರ್ಟಿಫಿಕೇಟ್ ಕೋರ್ಸ್ಗಳಿದೆ. ಉದಾಹರಣೆಗೆ ಇನ್ಶೂರೆನ್ಸ್ ಫೀಲ್ಡಲ್ಲಿ ನಿಮ್ಮ ಉದ್ಯೋಗ ಪಿ ಯು ಸಿ ವಿದ್ಯಾರ್ಥಿಗಳು ಮಾಡಬೇಕು ಅಂತಿದ್ರೆ ಐ ಆರ್ ಡಿ ಎ ಅವರು ಒಂದು ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾರೆ. ಆ ಎಕ್ಸಾಮನ್ನು ಪಾಸ್ ಮಾಡಿಕೊಂಡು ಯಾವುದಾದ್ರೂ ಇನ್ಶೂರೆನ್ಸ್ ಕಂಪನಿಯಲ್ಲಿ ಅವರು ಇನ್ಶೂರೆನ್ಸ್ ಅಡ್ವೈಸರ್ ಆಗಿ ಕೆಲಸ ಮಾಡಬಹುದು, ಏಜೆಂಟ್ಗಳಾಗಿ ಕೆಲಸ ಮಾಡಬಹುದು, ಮ್ಯೂಚುವಲ್ ಫಂಡ್ ಕ್ಷೇತ್ರದಲ್ಲಿ ಕೆಲಸ ಮಾಡಬಹುದು, ಸ್ಟಾಕ್ ಮಾರ್ಕೆಟ್ ಅಲ್ಲಿ ಅವರು ಕೆಲಸ ಮಾಡಬಹುದು. ಇದಕ್ಕೆಲ್ಲ ಸರ್ಟಿಫಿಕೇಟ್ ಕೋರ್ಸಸ್ಗಳನ್ನ ಮಾಡ್ಕೊಳ್ಬಹುದು. ಈ ಥರದ ಸರ್ಟಿಫಿಕೇಟ್ ಕೋರ್ಸಸ್ಗಳು ಸಿಗುತ್ತೆ. ಸೊ ಎನ್ ಸಿ ಎಫ್ ಎಮ್ ಅವರು ಇದಕ್ಕೆ ಸರ್ಟಿಫಿಕೇಟ್ಸ್ಗಳನ್ನು ಕೊಡ್ತಾರೆ, ಸಿ ಎ ಇನ್ಸ್ಟಿಟ್ಯೂಟ್ ಅವರು ಸರ್ಟಿಫಿಕೇಟ್ಸ್ಗಳನ್ನು ಕೊಡ್ತಾರೆ, ಐ ಆರ್ ಡಿ ಎ ಅವರು ಸರ್ಟಿಫಿಕೇಟ್ಸ್ಗಳನ್ನು ಕೊಡ್ತಾರೆ. ಸೊ ಬೇರೆ ಬೇರೆ ಪ್ರೊಫೆಷನಲ್ ಬಾಡೀಸ್ಗಳಿದೆ ಭಾರತ ದೇಶದಲ್ಲಿ. ಈ ಪ್ರೊಫೆಷನಲ್ ಬಾಡೀಸ್ಗಳು ಪಿ ಯು ಸಿಯ ನಂತರದ ಉದ್ಯೋಗದ ಅವಕಾಶಕ್ಕೋಸ್ಕರ ಹಲವಾರು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಮಾಡ್ತಾರೆ. ಸೊ ಈ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಮಾಡಿಕೊಂಡ್ರೆ ಆಯಾ ಕ್ಷೇತ್ರದಲ್ಲಿ ಅವರಿಗೆ ವಿಪುಲವಾದಂಥ ಅವಕಾಶ ಸಿಗುತ್ತೆ. ಈಗ ಏರ್ ಹೋಸ್ಟ್ರೆಸ್ ಅನ್ನುವಂಥದ್ದು ಒಂದು ಸರ್ಟಿಫಿಕೇಟ್ ಕೋರ್ಸಸ್ ಇರೋದು. ಹೌದು, ಸರ್ಟಿಫಿಕೇಟ್ ಕೋರ್ಸಸ್ ಇದೆ, ಡಿಪ್ಲೊಮೋ ಇದೆ. ಅದನ್ನ ಡಿಗ್ರಿಯಾಗೂ ಕೂಡ ಕೆಲವು ಯೂನಿವರ್ಸಿಟಿಯಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈಗ ಹೇಗೆ ಕೆಲವು ಯೂನಿವರ್ಸಿಟಿ ವಿಶ್ವವಿದ್ಯಾನಿಲಯಗಳು ಸ್ಥಳೀಯವಾಗಿ ಇರತಕ್ಕಂಥ ಸಂಪನ್ಮೂಲವನ್ನು ಬಳಸ್ಕೊಳ್ಳೋ ದೃಷ್ಟಿಯಿಂದ ಕೋರ್ಸ್ಗಳನ್ನು ಮಾಡಿರ್ತಾರೆ, ಹಾಗೆ ಕೆಲವು ಯೂನಿವರ್ಸಿಟಿಗಳಲ್ಲಿ ಏರ್ ಹೋಸ್ಟ್ರೆಸ್ ಅನ್ನೋದು ಒಂದು ಡಿಗ್ರಿ ಕಾಂಬಿನೇಷನ್ ಆಗಿ ಸಿಗುತ್ತೆ. ಈಗ ಉದಾಹರಣೆಗೆ ನಾವು ಗೋವಾ ಸೈಡ್ ಮಂಗಳೂರು ಸೈಡ್ ಹೋದ್ರೆ ಅಲ್ಲಿ ಯೂನಿವರ್ಸಿಟಿ ಅವರು ಬಿಸ್ನೆಸ್ ಹೋಟೆಲ್ ಮ್ಯಾನೇಜ್ಮೆಂಟ್ ಅನ್ನ ಪ್ರಮೋಟ್ ಮಾಡ್ತಾರೆ, ಟೂರಿಸಂ ಮ್ಯಾನೇಜ್ಮೆಂಟ್ ಅನ್ನ ಪ್ರಮೋಟ್ ಮಾಡ್ತಾರೆ. ಹಾಗೆ ಸ್ಥಳೀಯವಾಗಿ ಅವಶ್ಯಕತೆ ಇರತಕ್ಕಂಥ ಕೋರ್ಸ್ಗಳನ್ನ ಪ್ರಮೋಟ್ ಮಾಡ್ತಾರೆ. ಈಗ ಸರ್, ನೀವು ಸರ್ಟಿಫಿಕೇಟ್ ಕೋರ್ಸ್ಗಳ ಬಗ್ಗೆ ಮಾತಾಡಿದ್ರಿ, ಬಿಸ್ನೆಸ್ ಮಾಡಬೇಕಾದ್ರೆ ಯಾವ ರೀತಿ ಏಜೆಂಟ್ ಆಗಬೇಕು ಅಂತೆಲ್ಲ ಮಾತಾಡಿದ್ರಿ. ಈಗ ಕೋರ್ಸನ್ನ ಆಯ್ಕೆ ಮಾಡಿಕೊಳ್ಳುವಾಗ ಹಲವಾರು ವಿಧಾನಗಳನ್ನು ನಾವು ಅನುಸರಿಸಬೇಕಾಗುತ್ತೆ. ಇದಕ್ಕೇನಾದರೂ ವೈಜ್ಞಾನಿಕ ವಿಧಾನಗಳಿದೆಯಾ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ? ಯಾವುದಾದ್ರೂ ವೈಜ್ಞಾನಿಕ ವಿಧಾನಗಳನ್ನ ನಾವು ಅನುಸರಿಸಬೇಕಾ? ಖಂಡಿತ. ಇವತ್ತಿಗೆ ಒಂದು ವೈಜ್ಞಾನಿಕವಾಗಿ ಹಲವಾರು ಆ ವಿಷಯದ ಬಗ್ಗೆ ಏನೋ ರಿಸರ್ಚ್ ಆಗಿ ವಿಜ್ಞಾನಿಗಳು ಒಂದು ಏನೋ ಪರಿಷ್ಕೃತವಾದ ಮತ್ತು ಬಹಳ ಸಂಕ್ಷಿಪ್ತವಾದಂಥ ಒಂದು ವರದಿಯನ್ನು ತಯಾರು ಮಾಡಿದ್ದಾರೆ. ಅದಕ್ಕೆ ಡಿ ಎಂ ಐ ಟಿ ಅಂತ ಕರೀತಾರೆ, ಡರ್ಮಿಟೋಗ್ಲಾಫಿಕ್ಸ್ ಮಲ್ಟಿಪಲ್ ಇಂಟೆಲಿಜೆನ್ಸ್ ಟೆಸ್ಟ್ ಅಂತ ಕರೀತಾರೆ. ಈ ಟೆಸ್ಟು ಪ್ರತಿಯೊಬ್ಬರಿಗೂ ಕಂಪಲ್ಸರಿ ಆಗಬೇಕು ನಮ್ಮ ದೇಶದಲ್ಲಿ. ನೋಡಿ, ಇದು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ಮಲ್ಟಿನ್ಯಾಷನಲ್ ಕಂಪ್ನಿಗಳಲ್ಲಿ ಜಾಬ್ಗೆ ಹೈಯರ್ ಲೆವೆಲ್ ಜಾಬ್ಗೆ ಸೇರಿಸ್ಕೋಬೇಕಾದ್ರೆ ಫಸ್ಟು ಅವರ ಕ್ರೆಡೆನ್ಷಿಯಲ್ಸ್ನ ನೋಡಲ್ಲ, ಡಿ ಎಂ ಐ ಟಿ ರಿಪೋರ್ಟನ್ನು ನೋಡ್ತಾರೆ. ಆ ಡಿ ಎಂ ಐ ಟಿ ರಿಪೋರ್ಟ್ ನೋಡಿದ್ರೆ ಏನು ಗೊತ್ತಾಗುತ್ತೆ, ಆ ವ್ಯಕ್ತಿಯ ಸ್ವಭಾವ, ಆ ವ್ಯಕ್ತಿಯ ಬಿಹೇವಿಯರ್, ಆ ವ್ಯಕ್ತಿಯ ಲರ್ನಿಂಗ್ ಸ್ಟೈಲ್, ಆ ವ್ಯಕ್ತಿಯ ಆ ವ್ಯಕ್ತಿಗೆ ಇರ್ತಕ್ಕಂಥ ಇನ್ಬಾರ್ನ್ ಟ್ಯಾಲೆಂಟ್ ಗೊತ್ತಾಗುತ್ತೆ. ಸೊ ಆ ವ್ಯಕ್ತಿಗೆ ನಾಯಕತ್ವದ ಗುಣಗಳಿದೆಯಾ, ಆ ವ್ಯಕ್ತಿ ಸಂಗೀತದಲ್ಲಿ ಆಸಕ್ತಿ ಇದೆಯಾ, ಆ ವ್ಯಕ್ತಿಗೆ ಸಾಹಿತ್ಯದಲ್ಲಿ ಆಸಕ್ತಿ ಇದೆಯಾ, ಆ ವ್ಯಕ್ತಿ ಇಂಟರ್ಪರ್ಸನಲ್ ಸ್ಕಿಲ್ಸ್ ಇದೆಯಾ, ಆ ವ್ಯಕ್ತಿಗೆ ಇಂಟ್ರಾಪರ್ಸನಲ್ ಸ್ಕಿಲ್ ಇದೆಯಾ. ಸೊ ಈ ರೀತಿ ಸೈಂಟಿಫಿಕಲಿ ಒಬ್ಬ ವ್ಯಕ್ತಿಯನ್ನು ಅಸೆಸ್ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಸೊ ಇದೇ ಡಿ ಎಂ ಐ ಟಿ ರಿಪೋರ್ಟನ್ನು ನಾವು ವಿದ್ಯಾರ್ಥಿಗಳಿಗೆ ಕೊಟ್ಟರೆ ಆ ವಿದ್ಯಾರ್ಥಿ ಎಸ್ ಎಸ್ ಎಲ್ ಸಿಯ ನಂತರ ಯಾವ ಕೋರ್ಸ್ ಅಥವಾ ಯಾವ ಕ್ಷೇತ್ರದಲ್ಲಿ ಮುಂದುವರಿಬೇಕು ಅನ್ನೋದನ್ನು ವೈಜ್ಞಾನಿಕವಾಗಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಉದಾಹರಣೆಗೆ ಈ ಡಿ ಎಂ ಐ ಟಿ ರಿಪೋರ್ಟಲ್ಲಿ ನಮಗೆ ಆ ವ್ಯಕ್ತಿಯ ಅಥವಾ ವಿದ್ಯಾರ್ಥಿಯ ಇನ್ಬಾರ್ನ್ ಟ್ಯಾಲೆಂಟ್ ಗೊತ್ತಾಗುತ್ತೆ, ಆ ವ್ಯಕ್ತಿಗೆ ಏನು ಟ್ಯಾಲೆಂಟ್ ಇದೆ ಆ ಟ್ಯಾಲೆಂಟ್ ಗೊತ್ತಾಗುತ್ತೆ. ನಾವು
ಈಗ ಉದಾಹರಣೆಗೆ ಹತ್ತಿ ಬೆಳಿಬೇಕು ಅಂದ್ರೆ ನಾವೇನ್ ಮಾಡ್ತೀವಿ, ಹತ್ತಿ ಬೆಳೆಯೋದಕ್ಕೆ ಬೇಕಾಗಿರುವಂತ ಮಣ್ಣನ್ನೇ ಬೆಳಿಬೇಕು. ಈಗ ಕಾಫಿ ಬೆಳಿಬೇಕಾದ್ರೆ ಏನ್ ಮಾಡ್ಬೇಕು, ಅದು ಇಳಿಜಾರಾಗಿರುವಂತ ಪ್ರದೇಶ ಇರಬೇಕು. ನಮ್ಮ ಮಂಡ್ಯ ಮಣ್ಣಿನಲ್ಲಿ ತೆಗೆದುಕೊಂಡು ಬಂದು ಕಾಫಿಯನ್ನ ಬೆಳೆಯಕ್ಕಾಗಲ್ಲ, ಹಾಗೆ ಮಡಿಕೇರಿ ಮಣ್ಣಿನಲ್ಲಿ ನಾವು ಹೋಗಿ ಕಬ್ಬನ್ ಬೆಳೆಯಕ್ಕಾಗಲ್ಲ. ಸೊ ಹಾಗೆ ವಿದ್ಯಾರ್ಥಿಗಳು ಸಹ ಎಲ್ಲಾ ಕ್ಷೇತ್ರದಲ್ಲೂ ಎಲ್ಲರೂ ಮುಂದುವರಿಯೋದಕ್ಕೆ ಸಾಧ್ಯ ಆಗಲ್ಲ. ಸೊ ಯಾವ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳು ಮುಂದುವರಿಬೇಕು ಅಂತ ವೈಜ್ಞಾನಿಕವಾಗಿ ಬಹಳ ಸುಲಭವಾಗಿ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋದಕ್ಕೆ DMIT ಟೆಸ್ಟ್ ಮುಖಾಂತರ ಸಾಧ್ಯ ಆಗುತ್ತೆ. ಸರಿ, DMIT ಟೆಸ್ಟ್ ಮತ್ತೆ ರಿಪೋರ್ಟ್ ಎಲ್ಲಿ ನಮಗೆ ಲಭ್ಯ ಆಗುತ್ತೆ? ನಾವು ಈಗ ನಮ್ಮ ಬ್ರೈಟ್ ಇನ್ಸ್ಟಿಟ್ಯೂಟ್ ಅಲ್ಲಿ ಈಗ ಅದನ್ನ ಮಾಡ್ತಾ ಇದೀವಿ. DMIT ಟೆಸ್ಟ್ ಅನ್ನ ನಾವು ಮಾಡ್ತಾ ಇದೀವಿ. ಅದರಲ್ಲಿ ನಾವು ವಿದ್ಯಾರ್ಥಿಯ ಫಿಂಗರ್ ಪ್ರಿಂಟ್ಸ್ ಅನ್ನ ತೆಗೆದುಕೊಂಡು ಆ ಫಿಂಗರ್ ಪ್ರಿಂಟ್ಸ್ ಗಳ ಸಹಾಯದಿಂದ ಇಷ್ಟು ಅವರ ಬಗ್ಗೆ ಅಸೆಸ್ ಅನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಇದು ಸಂಪೂರ್ಣವಾಗಿ ವಿಜ್ಞಾನ, ಇದಕ್ಕೆ ನೊಬೆಲ್ ಪ್ರಶಸ್ತಿ ಕೂಡ ಬಂದಿದೆ. ಜಾರ್ಜ್ ಗಾರ್ಡ್ನರ್ ಅನ್ನೋ ವಿಜ್ಞಾನಿ 1985 ರಿಸರ್ಚ್ ಮಾಡಿ ಸಾಕಷ್ಟು ಅಧ್ಯಯನ ಮಾಡಿ ಕಡೆಯದಾಗಿ ಅವರು ಇದನ್ನ ಜನಗಳಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ನಾವು ಬೆಂಗಳೂರಲ್ಲಿ ಮತ್ತೆ ದೊಡ್ಡ ದೊಡ್ಡ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಯಾವ್ದಾದ್ರು ವಿದ್ಯಾರ್ಥಿ SSLC PUC ಮಾಡ್ತಿದ್ರೆ ಅಲ್ಲಿ DMIT ರಿಪೋರ್ಟ್ ತಗೊಳ್ಳೋದು ಕಂಪಲ್ಸರಿ. ಯಾಕೆಂತ ಹೇಳಿದ್ರೆ ಅವರು ಕರಿಯರ್ ಕೌನ್ಸಿಲಿಂಗ್ ಅಂತ ಮಾಡ್ತಾರೆ ಸ್ಕೂಲ್ ಕಾಲೇಜ್ಗಳಲ್ಲಿ. ಸೊ ವಿದ್ಯಾರ್ಥಿಗಳು ಯಾವ ಕ್ಷೇತ್ರಕ್ಕೆ ಮುಂದೆ ಹೋಗ್ಬೇಕು ಅಂತ ಪೇರೆಂಟ್ಸ್ಗೆ ಅವರೇ ಹೇಳ್ಬಿಡ್ತಾರೆ. ಸೊ ಇವತ್ತು ವಿಜ್ಞಾನ ಅಷ್ಟು ಬೆಳೆದಿದೆ, ನಮ್ಮ ವಿದ್ಯಾರ್ಥಿಗಳು ಮತ್ತೆ ನಮ್ಮ ಪೋಷಕರು ಇದರ ಸದುಪಯೋಗ ಪಡ್ಕೋಬೇಕು. ಸೊ ಇದರಿಂದ ಏನಾಗುತ್ತೆ, ಅವರು ಎಕ್ಸಾಕ್ಟ್ಲಿ ಯಾವ ಕ್ಷೇತ್ರದಲ್ಲಿ ತಮ್ಮ ಸಂಪೂರ್ಣ ಸಮಯವನ್ನು ಮೀಸಲಿಡಬೇಕು ಅನ್ನೋದನ್ನ ತಿಳ್ಕೋಬಹುದು. ಸರ್, ಈಗ PUC ಪಾಸ್ ಆದವ್ರ ಬಗ್ಗೆ ನೀವು ಹಲವಾರು ಅವರ ಕಣ್ಮುಂದೆ ಇರುವಂತಹ ಆಯ್ಕೆಗಳನ್ನ ತಿಳಿಸ್ಕೊಟ್ರಿ. ಇದಕ್ಕೆ ಸರಿಸಮಾನವಾಗಿ ಫೇಲ್ ಆದ ಮಕ್ಕಳು ಕೂಡ ಇದ್ದಾರೆ. ಇವರು ಮಾಡಬಹುದಾದ ಆಯ್ಕೆಗಳು ಯಾವ್ಯಾವುದು? ಈಗ ಸದ್ಯದ ಪರಿಸ್ಥಿತಿಯ ಬಗ್ಗೆ ನಾವು ಮಾತಾಡೋದಾದ್ರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಸಪ್ಲಿಮೆಂಟರಿ ಎಕ್ಸಾಮ್ಸ್ ಬರುತ್ತೆ. ಆ 1 ಅಥವಾ 2 ಸಬ್ಜೆಕ್ಟ್ಸ್ ಹೋಗಿದ್ರೆ ಮತ್ತೆ ವಿದ್ಯಾರ್ಥಿಗಳಿಗೂ ಸಹ ಕಾನ್ಫಿಡೆನ್ಸ್ ಇದ್ರೆ, ನಾವು ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇದ್ರೆ ಸಪ್ಲಿಮೆಂಟರಿ ಎಕ್ಸಾಮ್ ಅನ್ನ ತೆಗೆದುಕೊಳ್ಳೋದು ಒಳ್ಳೆಯ ಆಯ್ಕೆ. ಸಪೋಸ್ ಈಗ ಯಾರ್ದೋ ಒತ್ತಡಕ್ಕೆ ಒಳಗಾಗಿ ಸೈನ್ಸ್ ತಗೊಂಡ್ಬಿಡ್ತಾರೆ, ಕಾಮರ್ಸ್ ತಗೊಂಡ್ಬಿಡ್ತಾರೆ, ಆರ್ಟ್ಸ್ ತಗೊಂಡ್ಬಿಡ್ತಾರೆ, ಅವ್ರಿಗೆ ಆಸಕ್ತಿನೇ ಇಲ್ಲ. ಸೊ ಅವ್ರೇನು ಮಾಡ್ಬೋದು, ಮತ್ತೆ 2 ವರ್ಷದ PUC ಮಾಡೋ ಬದಲು ನೇರವಾಗಿ ಖಾಸಗಿ ವಿದ್ಯಾರ್ಥಿಯಾಗಿ PUC ಅನ್ನ ತೆಗೆದುಕೋಬಹುದು. ಅದಕ್ಕೆ ಈಗ ಉದಾಹರಣೆಗೆ ಈಗ ನೀವು ಇದು ನೆಕ್ಸ್ಟ್ ಕಮಿಂಗ್ ಸಪ್ಲಿಮೆಂಟರಿ ಎಕ್ಸಾಮು ಪಾಸ್ ಆಗಲಿಲ್ಲ ಅಂದ್ರೆ ಇಮಿಡಿಯೇಟ್ಲಿ ನಿಮ್ಮ ಅಡ್ಮಿಷನ್ ನ ಕ್ಯಾನ್ಸಲ್ ಮಾಡಿಕೊಂಡು ಡೈರೆಕ್ಟ್ ಆಗಿ ಸೆಕೆಂಡ್ PUC ಆರ್ಟ್ಸ್ ಅಥವಾ ಕಾಮರ್ಸ್ಗೆ ಅಪ್ಲೈ ಮಾಡ್ಕೋಬಹುದು. ಸೈನ್ಸ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ NIOS ಮಾತ್ರ ಅವಕಾಶ ಇದೆ. ಹೇಗೆ ಕರ್ನಾಟಕ ಬೋರ್ಡಲ್ಲಿ ಡಿಪಾರ್ಟ್ಮೆಂಟ್ ಆಫ್ PUC ಅವರು ಹೇಗೆ ಮಾಡ್ತಾರೋ, ಹಾಗೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಓಪನ್ ಸ್ಕೂಲಿಂಗ್ ಅಂತೇಳಿ ಸೆಂಟ್ರಲ್ ಗವರ್ನಮೆಂಟ್ ಮಾಡಿರ್ತಕ್ಕಂಥ ಒಂದು ಡಿಸ್ಟೆನ್ಸ್ ಎಜುಕೇಶನ್ ಬಾಡಿ ಇದೆ. ಇಲ್ಲಿ ಸೈನ್ಸ್ ಕಾಂಬಿನೇಷನ್ ಸಿಗುತ್ತೆ ಅಥವಾ ಆರ್ಟ್ಸ್ ಕೂಡ ಸಿಗುತ್ತೆ, ಮತ್ತೆ ಕಾಮರ್ಸ್ ಬೇಕಾದರೂ ಸಿಗುತ್ತೆ. ನಮ್ಮ ಕರ್ನಾಟಕ ಬೋರ್ಡ್ಗಿಂತ NIOS ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ರೆ, ಇರ್ತಕ್ಕಂಥ ಆಯ್ಕೆಗಳಲ್ಲಿ ವಿದ್ಯಾರ್ಥಿ ಯಾವ ಸಬ್ಜೆಕ್ಟ್ ಬೇಕಾದರೂ ಆಯ್ಕೆ ಮಾಡ್ಕೋಬಹುದು. ಈಗ ಉದಾಹರಣೆಗೆ ನನಗೆ ಮ್ಯಾಥ್ಸ್ ಕಷ್ಟ, ಬಟ್ ಸೈನ್ಸ್ ಓದಬೇಕು. ಸೊ ಮ್ಯಾಥ್ಸ್ ಬಿಟ್ಟು ನಾನು ಬೇರೆ ಸಬ್ಜೆಕ್ಟ್ ತಗೋಬಹುದು. ಈಗ ನನಗೆ ಇಂಗ್ಲಿಷ್ ಕಷ್ಟ, ಬಟ್ ನಾನು ಸೈನ್ಸ್ ಓದಬೇಕು. ಇಂಗ್ಲಿಷ್ ಬಿಟ್ಟು ಬೇರೆ ಭಾಷೆ ಆಯ್ಕೆ ಮಾಡ್ಕೋಬಹುದು. ಸಪೋಸ್ ನನಗೆ ಡ್ರಾಯಿಂಗ್ ಅಲ್ಲಿ ಆಸಕ್ತಿ ಇದೆ, ಸೊ ನಾನು ಡ್ರಾಯಿಂಗ್ ಅನ್ನ ತಗೋಬಹುದು. ಸೊ 5 ಸಬ್ಜೆಕ್ಟ್ ಅನ್ನ ಪಾಸ್ ಮಾಡಬೇಕಾಗುತ್ತೆ. ಸೊ NIOS ಅನ್ನ ಕನ್ಸಿಡರ್ ಮಾಡಬಹುದು, ಅಥವಾ ಕನ್ನಡ ಮಾಧ್ಯಮದಲ್ಲಿ ಮಾಡಬೇಕು ಅನ್ನೋ ಆಸಕ್ತಿ ಇರೋರು ನಮ್ಮ ಸ್ಟೇಟ್ ಬೋರ್ಡ್ ಕಂಡಕ್ಟ್ ಮಾಡುವಂತ ಎಕ್ಸಾಮ್ ಅನ್ನ ತಗೋಬಹುದು. ಅವರು ಆಗಸ್ಟ್ ತಿಂಗಳಲ್ಲಿ ನಿಮ್ಮ ನಿಯರೆಸ್ಟ್ PU ಕಾಲೇಜ್ಗಳಿಗೆ ಹೋದ್ರೆ ನಿಮ್ಮ ಆ ಕಾಲೇಜಲ್ಲಿ ಇರತಕ್ಕಂತ ಕಾಂಬಿನೇಷನ್ಸ್ಗಳಿಗೆ ಆರ್ಟ್ಸ್ ಮತ್ತೆ ಕಾಮರ್ಸ್ ವಿಭಾಗದಲ್ಲಿ ಅಡ್ಮಿಷನ್ ಮಾಡಿಸ್ಕೊತಾರೆ. ಸೊ ಅವರು ಅದನ್ನ ತೆಗೆದುಕೊಂಡು ಫರ್ದರ್ ಎಜುಕೇಶನ್ ಅನ್ನ ಕಂಟಿನ್ಯೂ ಮಾಡ್ಬೋದು. ಎಜುಕೇಶನ್ನೇ ಮಾಡೋಕೆ ಆಸಕ್ತಿ ಇಲ್ಲ ಅಂತ ಹೇಳೋರು ಡಿಪ್ಲೊಮಾ ಕೋರ್ಸ್ ಅನ್ನ ಮಾಡೋದು ಒಂದು ರೈಟ್ ಆಪ್ಷನ್ ಆಗ್ಬೋದು, ಅಥವಾ ITI ಮಾಡೋದು ರೈಟ್ ಆಪ್ಷನ್ ಆಗ್ಬೋದು, ಅಥವಾ ಇನ್ಯಾವ್ದಾದ್ರು ಸರ್ಟಿಫಿಕೇಟ್ ಅಥವಾ ಡಿಪ್ಲೊಮಾ ಕೋರ್ಸ್ಗಳನ್ನ ಅವರಿಗೆ ಆಸಕ್ತಿ ಇರ್ತಕ್ಕಂಥ ವಿಷಯದಲ್ಲಿ ಡಿಪ್ಲೊಮಾ ಮತ್ತೆ ಸರ್ಟಿಫಿಕೇಟ್ ಕೋರ್ಸ್ಗಳನ್ನ ಮಾಡಿಕೊಂಡು ಆ ಮೂಲಕ ಅವರು ಅವರ ವೃತ್ತಿಯ ಜೀವನವನ್ನ ಪ್ರಾರಂಭಿಸ್ಬೋದು. ಇನ್ನು ಏನು ನನಗೆ ಡಿಪ್ಲೊಮಾ ಆಗಲಿ ಅಥವಾ ಡಿಗ್ರಿ ಆಗಲಿ ಏನೂ ಮಾಡೋದಕ್ಕೆ ಆಸಕ್ತಿ ಇಲ್ಲ, ವೃತ್ತಿ ಕ್ಷೇತ್ರಕ್ಕೆ ನಾನು ಕಾಲಿಡ್ತೀನಿ ಅಂದರೆ ಅಲ್ಲೂ ಕೂಡ ಅವ್ರಿಗೆ ಹಲವಾರು ಅವಕಾಶಗಳಿದೆ. ಪೋಸ್ಟ್ ಆಫೀಸಲ್ಲಿರ್ಬೋದು ಅಥವಾ ರೈಲ್ವೆ ಡಿಪಾರ್ಟ್ಮೆಂಟ್ ಆಗಿರ್ಬೋದು. SSLC ಕ್ವಾಲಿಫಿಕೇಶನ್ ಮೇಲೆ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ರಿಕ್ರೂಟ್ಮೆಂಟ್ ಪ್ರತಿ ವರ್ಷ ಇರುತ್ತೆ. ಹೌದು, ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ಪ್ರತಿ ವರ್ಷ. ಹೌದು, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಡೆಯುತ್ತೆ. ಸೊ ಈ ಥರದ ಸಾಕಷ್ಟು ಉದ್ಯೋಗ ಅವಕಾಶಗಳಿದೆ. ಸೊ ಅವರು ಕೂಡ ಫೇಲ್ ಆಗ್ಬಿಟ್ಟಿದ್ದೀರಿ ಅಂತ ಡಿಪ್ರೆಷನ್ಗೆ ಒಳಗಾಗದೆ ಇರುವಂತ ಅವಕಾಶಗಳನ್ನ ಯಶಸ್ವಿಯಾಗಿ ಬಳಸ್ಕೊಂಡ್ರೆ ಅವರು ಕೂಡ ಜೀವನದಲ್ಲಿ ಏನಾದ್ರು ಸಾಧನೆ ಮಾಡ್ಲಿಕ್ಕೆ ಅವಕಾಶ ಸಾಧ್ಯ ಇದೆ.
ರವಿ ಸರ್, ಸಾಕಷ್ಟು ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಹಲವಾರು ಆಯ್ಕೆಗಳು, ಪಿ ಯು ಸಿ ನಂತರದ ಜೀವನ ಯಾವ ರೀತಿ ಇರುತ್ತೆ, ಯಾವ ಕೋರ್ಸನ್ನು ತಗೊಂಡ್ರೆ ಯಾವ ರೀತಿ ನಮ್ಮ ಗೋಲನ್ನು ಅಚೀವ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹಲವಾರು ಆಯ್ಕೆಗಳನ್ನು ನೀವು ನಮ್ಮ ವಿದ್ಯಾರ್ಥಿಗಳಿಗೆ ಆಗಲಿ ಅಥವಾ ಪೋಷಕರಿಗೆ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು. ವೀಕ್ಷಕರೇ, ಇದಾಗಿತ್ತು ವಿಕಸನ ವಿಶೇಷ ನೇರ ಪ್ರಸಾರ. ಮುಂದಿನ ವಿಕಸನ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಷಯವನ್ನು ಚರ್ಚೆ ಮಾಡ್ತೀವಿ. ಸ್ವರ್ಣ ಟಿವಿ, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.